ನಮಸ್ಕಾರ ವೀಕ್ಷಕರೇ, ಶ್ರೀ ಟಿವಿ ನ್ಯೂಸ್ಗೆ ಸ್ವಾಗತ. ನಾನು ಸುಚಿತ್ರ. ರಾಜ್ಯಸಭೆಗೆ ಅವಿರೋಧ ಆಯ್ಕೆ. ಮಾಜಿ ಪ್ರಧಾನಮಂತ್ರಿ ಜೆಡಿಎಸ್ ಪಕ್ಷದ ವರಿಷ್ಠ ಎಚ್ ಡಿ ದೇವೇಗೌಡ, ಕಾಂಗ್ರೆಸ್ ಹಿರಿಯ ಮುಖಂಡರಾದ ಮಲ್ಲಿಕಾರ್ಜುನ್ ಖರ್ಗೆ, ಬಿಜೆಪಿ ಪಕ್ಷದ ಈರಣ್ಣ ಕಡಾಡಿ ಮತ್ತು ಅಶೋಕ ಗಸ್ತಿ ಇವರುಗಳು ರಾಜ್ಯಸಭೆಗೆ ಅವಿರೋಧವಾಗಿ ಆಯ್ಕೆಯಾದರು. ಶಿರಾದ ನೂತನ ಪ್ರವಾಸಿ ಮಂದಿರ ಉದ್ಘಾಟನೆ. ಶಿರಾದಲ್ಲಿ ನೂತನ ಪ್ರವಾಸಿ ಮಂದಿರ ಉದ್ಘಾಟನೆ ವೇಳೆ ದೀಪ ಬೆಳಗಿಸಿದ ಉಪಮುಖ್ಯಮಂತ್ರಿ ಗೋವಿಂದ ಎಂ ಕಾರಜೋಳ ಹಾಗೂ ಮತ್ತಿತರರು. ಶಿರಾದಲ್ಲಿ ನೂತನ ಪ್ರವಾಸಿ ಮಂದಿರವನ್ನು ಉದ್ಘಾಟಿಸಿದ ಉಪಮುಖ್ಯಮಂತ್ರಿ ಗೋವಿಂದ ಎಂ ಕಾರಜೋಳ, ನಂತರ ಉಸ್ತುವಾರಿ ಸಚಿವರಾದ ಜೆಸಿ ಮಾಧುಸ್ವಾಮಿ, ಶಾಸಕ ಬಿ ಸತ್ಯನಾರಾಯಣ್, ಜಿಲ್ಲಾ ಹಾಗೂ ತಾಲೂಕು ಮಟ್ಟದ ಅಧಿಕಾರಿಗಳು ಮತ್ತು ಮುಖಂಡರುಗಳೊಂದಿಗೆ ನೂತನ ಪ್ರವಾಸಿ ಮಂದಿರವನ್ನು ವೀಕ್ಷಿಸಿದರು. ಏನೇ ಫರ್ನಿಚರ್ ಆಗಿಲ್ಲಲ್ಲಪ್ಪ, ಏನು ಬರೀ ಬಿಲ್ಡಿಂಗ್ ಮಾಡಿದ ಉದ್ಘಾಟನೆ ಪರವಾಗಿಲ್ಲ. ಇಲ್ಲ, ಕಿಟಕಿ ಸ್ವಲ್ಪ ರೈಸ್ ಮಾಡ್ಬೇಕು. ಹಾಂ, ರೈಸ್ ಮಾಡಬೇಕಾಗಿದೆ. ಆಮೇಲೆ ಕಿಟಕಿ ಶೇಪ್ ಕೂಡ ಅಷ್ಟು ಚೆನ್ನಾಗಿದೆ. ಅಂಚ ಗಿಂಚ ಹಾಕಿದ್ರೆ ಕಿಟಕಿ ಉಪಯೋಗನೇ ಆಗಲ್ಲ. ಶಿರಾನಗರದ ನೂತನ ಐಬಿ ಉದ್ಘಾಟನೆ. ಯಾರನ್ನ ಬಿಡಬಾರ್ದಂತಲ್ಲ, ಯಾಕಂದ್ರೆ ಎಲ್ಲರೂ ಹೊರಗಡೆ ಶಿರಾದ ನೂತನ ಪ್ರವಾಸಿ ಮಂದಿರ ಉದ್ಘಾಟನೆ ನಂತರ ಪತ್ರಿಕಾಗೋಷ್ಠಿಯನ್ನುದ್ದೇಶಿಸಿ ಮಾತನಾಡಿದ ಉಪಮುಖ್ಯಮಂತ್ರಿ, ಲೋಕೋಪಯೋಗಿ ಹಾಗೂ ಸಮಾಜ ಕಲ್ಯಾಣ ಇಲಾಖೆ ಕ್ಯಾಬಿನೆಟ್ ಸಚಿವ ಗೋವಿಂದ ಎಂ ಕಾರಜೋಳ ಹಾಗೂ ತುಮಕೂರು ಜಿಲ್ಲಾ ಉಸ್ತುವಾರಿ ಸಚಿವರಾದ ಜೆಸಿ ಮಾಧುಸ್ವಾಮಿ ಅದೇ ರೀತಿಯಾಗಿ ಸ್ಪೆಷಲ್ ಡೆವಲಪ್ಮೆಂಟ್ ಪ್ಲ್ಯಾನ್
ಎಸ್ ಡಿ ಪಿ ಅಲ್ಲಿ 578 ಕಿಲೋಮೀಟರ್ ರಸ್ತೆಯನ್ನ ಮುಖ್ಯಮಂತ್ರಿಗಳ ಗ್ರಾಮೀಣ ಅಭಿವೃದ್ಧಿ ರಸ್ತೆ ಯೋಜನೆಯಲ್ಲಿ 775 ಕಿಲೋಮೀಟರ್ ಮಾಡಿದ್ವಿ ಮತ್ತು ಪ್ರವಾಹದಿಂದ ತೊಂದರೆಯಾಗಿರತಕ್ಕಂತ ಪ್ರವಾಹ ಕಾಮಗಾರಿ 500 ಕೋಟಿ ರೂಪಾಯಿ ಹೆಚ್ಚು ವೆಚ್ಚದಲ್ಲಿ 1828 ಕಾಮಗಾರಿಗಳನ್ನ ಅನುಷ್ಠಾನ ಮಾಡಿದ್ವಿ ಅದೇ ರೀತಿಯಾಗಿ ಎಸ್ಎಚ್ಡಿಪಿ ಹಂತ 4ರಲ್ಲಿ ನಾವು 4500 ಕೋಟಿ ರೂಪಾಯಿ ವೆಚ್ಚದಲ್ಲಿ ರಸ್ತೆಗಳ ಅಭಿವೃದ್ಧಿ ನಿರ್ಮಾಣ ಕೇಸೆಂಟ್ನಲ್ಲಿ 5334 ಕೋಟಿ ರೂಪಾಯಿ ವೆಚ್ಚದಲ್ಲಿ 418 ಕಿಲೋಮೀಟರ್ ರಸ್ತೆಯನ್ನ ಅಭಿವೃದ್ಧಿ ಮಾಡತಕ್ಕಂತದಕ್ಕೆ ಈಗಾಗಲೇ ಕೆಲಸ ಕಾರ್ಯಗಳನ್ನು ಅವಧಿಯಲ್ಲಿ ಮುಗಿಸತಕ್ಕಂತದ್ದು ಅದೇ ರೀತಿಯಾಗಿ ಎಆರ್ಡಿಸಿನಲ್ಲಿ 155 ಕಿಲೋಮೀಟರ್ ರಸ್ತೆಗಳನ್ನ ಮತ್ತು 215 ಸೇತುವೆಗಳ ನಿರ್ಮಾಣ ಮಾಡಿ ರಾಜ್ಯದಲ್ಲಿ ಮಾಡಿದೆ ಅದೇ ರೀತಿಯಾಗಿ ಕೇಂದ್ರ ಸರ್ಕಾರದ ಸಹಯೋಗದಲ್ಲಿ ರಾಷ್ಟ್ರೀಯ ಹೆದ್ದಾರಿಗಳ ಅಭಿವೃದ್ಧಿ ಕಾಮಗಾರಿಗಳನ್ನ ಸುಮಾರು 4772 ಕೋಟಿ ರೂಪಾಯಿಯಲ್ಲಿ ಮಂಜೂರಾತಿಯನ್ನು ಪಡೆದು ಕೆಲಸಗಳನ್ನು ಪ್ರಾರಂಭ ಮಾಡಿದ್ವಿ ಈ ವರ್ಷ 2019-20 ಸಾಲಿಗೆ ನಮಗೆ ಸ್ವಲ್ಪ ಈ ಕೊರೋನಾದಿಂದ ಹಿನ್ನಡೆ ಇನ್ನ ಮೇಲೆ ಕೆಲಸ ಕಾರ್ಯಗಳನ್ನು ಪ್ರಾರಂಭ ಮಾಡ್ತೀವಿ ಈ ವರ್ಷದ ಅನುದಾನವನ್ನು ಕೂಡ ಬಳಕೆ ಮಾಡಿ ರಾಜ್ಯದಲ್ಲಿ ರಸ್ತೆ ಮತ್ತು ಸೇತುವೆ ಕಟ್ಟಡಗಳ ನಿರ್ಮಾಣ ಮಾಡತಕ್ಕಂತ ಕೆಲಸವನ್ನು ಈಗ ಪ್ರಾರಂಭ ಮಾಡಲಿಕ್ಕೆ ಅಧಿಕಾರಿಗಳಿಗೆ ಸೂಚನೆಯನ್ನು ಕೊಟ್ಟಿದ್ದೀವಿ ಕೆಲಸಗಳು ಪ್ರಾರಂಭ ಆಗಿದೆ ಸರ್ ಶಿರಾದಲ್ಲಿ ಯುಜಿಡಿ ಬಹಳ ವರ್ಷದಿಂದ ಮಾಡ್ತಾ ಇದ್ದಾರೆ ಅದು ಕಂಪ್ಲೀಟ್ ಆಗಿಲ್ಲ ಯುಜಿಡಿ ವರ್ಕ್ ಆಮೇಲೆ ಎಸ್ಟಿಪಿ ವರ್ಕನ್ನು ಶಿರಾದಲ್ಲಿ ಯುಜಿಡಿ ವರ್ಕ್ಸ್ ಬಹಳ ವರ್ಷದಿಂದ ಮಾಡ್ತಾ ಇದ್ದಾರೆ ಅದು ಕಂಪ್ಲೀಟ್ ಆಗಿಲ್ಲ ಅಂಡರ್ಗ್ರೌಂಡ್ ಒಳಚರಂಡಿ ಇದೆ ಯುಜಿಡಿ ವರ್ಕ್ಸ್ ಎಸ್ಟಿಪಿ ವರ್ಕ್ ಇದೆಯಲ್ಲ ಸಾಲಿ ಸಿವೇಜ್ ಟ್ರೀಟ್ಮೆಂಟ್ ಪ್ಲಾಂಟ್ ಅದು ಸಹಿತ ಹಾಗೆ ನೆನೆದುಕೊಂಡಿದೆ ಅದು ವರ್ಕ್ ನಡೀತಾ ಇಲ್ಲ ಅದು ಬೇಗ ಮುಗಿಸ್ಬೇಕು ಸರ್ ಸರ್ ಯುಜಿಡಿ ಬಗ್ಗೆ ಹೇಳಿ ಸರ್ ಯುಜಿಡಿ ಇಡೀ ರಾಜ್ಯದಲ್ಲಿ ಯುಜಿಡಿ ಈ ತರ ನಿಂತಿದೆ ನಿನ್ನೆ ಎಲ್ಲ ವ್ಯಾಪಕವಾಗಿ ಚರ್ಚೆ ಮಾಡಿದ್ದೀವಿ ನಾವು ಅವರಿಗೆ ಕರೆಸ್ಬಿಟ್ಟು ಈಗ ಇಲ್ಲೇ ಯುಜಿಡಿ ಕೆಲಸ ಹಾಕ್ಬೇಕು ಅಂತೇಳಿ ಮಾಡಲಿಕ್ಕೆ ನಿನ್ನೆ ಕ್ಯಾಬಿನೆಟ್ನಲ್ಲಿ 100 ಕೋಟಿ ರೂಪಾಯಿ ಸಾಲ ತಳ್ಳಿ ಕೂಡ ನಾವು ಆಥರೈಸ್ ಮಾಡಿ ಎಲ್ಲ ಕಾರ್ಯನೂ ಮುಗಿಸ್ಬೇಕು ಎಣ್ಣೆ ಪಾಯಿಂಟ್ ಅಂದರೆ ಸಿವೇಜ್ ಟ್ರೀಟ್ಮೆಂಟ್ ಪ್ಲಾಂಟ್ ಅವರಿಗೆ ಎಲ್ಲ ತೊಗೊಂಡು ಹೋಗ್ಬೇಕು ಅಂತ ಹೇಳಿದ್ದೀವಿ ನೆಕ್ಸ್ಟ್ ಹಂತದಲ್ಲಿ ಯುಜಿಡಿ ಪ್ಲ್ಯಾನ್ ಮಾಡುವಾಗ ಡೋರ್ ಟು ಡೋರ್ ಕನೆಕ್ಷನನ್ನು ಅವರೇ ಪ್ಲ್ಯಾನ್ ಮಾಡಬೇಕು ಅಂತ ಕಾರ್ಯಗಳನ್ನು ಅದನ್ನೆಲ್ಲ ನಾವೀಗ ರಸ್ತೆಯಲ್ಲಿ ಮಾಡೋದು ಬೇಡ ಇದೆ ಯುಜಿಡಿ ಮಾಡೋದು ಪ್ರತಿ ಮನೆಯಿಂದ ಅವರೇ ಕನೆಕ್ಟ್ ಮಾಡೋರೆಲ್ಲ ಮನೆಗಳ ಕನೆಕ್ಷನ್ ಮಾಡಿದ್ವಿ ಸರ್ ಜನೌಷಧಿ ಕೇಂದ್ರ ಕ್ಲೋಸ್ ಆಗಿ 2-3 ತಿಂಗಳಾಯಿತು ಈ ಶಿರಾದಲ್ಲಿ ಭಾಳ ಬಡವರು ತೊಂದರೆಯಲ್ಲಿದ್ದಾರೆ ಇದು ಯಾರು ಗಮನ ಹರಿಸ್ತಾ ಇಲ್ಲ ಕೋವಿಡ್ ಸಮಸ್ಯೆ ಇದ್ದಿದ್ದರಿಂದ ಇದೆಲ್ಲ ತೊಂದರೆ ಆಗಿತ್ತು ಶಿರಾ ನಿಮಗೊಂದು ಜಿಲ್ಲೆಯಲ್ಲಿ ಮೊದಲನೇ ಪಾಸಿಟಿವ್ ಕೇಸ್ ಬಂದ ಜಾಗ ಹಾಗಾಗಿ ನಾವು ಲಾಕ್ಡೌನ್ ಮಾಡಿದ್ವಿ ಮತ್ತು ಭಾಳ ಸ್ಟ್ರಿಕ್ಟ್ ಆಗಿ ಶಿರಾವನ್ನು ನಾವು ಹೋಗಿ ಟ್ರೀಟ್ ಮಾಡಬೇಕಾದ ಅನಿವಾರ್ಯತೆ ನಮ್ಮ ಮುಂದೆ ಇತ್ತು ಈ ಸಮಸ್ಯೆಗಳನ್ನ ಬಗೆಹರಿಸ್ತೀವಿ ದುರದೃಷ್ಟವಶ ಇವತ್ತು ಏನಾದ್ರು ಒಂದು ಸಣ್ಣ ಕಾರ್ಯಕ್ರಮ ಮಾಡಿದ್ವಿ
ನಿನ್ನೆ 6 ಕೇಸ್ ಪಾಸಿಟಿವ್ ಆಗಿದ್ದರಿಂದ ಇವತ್ತು ನಾವು ಸಿರಾದನ್ನ ಓಪನ್ ಮಾಡೋದು ಬೇಡ ಮತ್ತೆ ಇವೆಲ್ಲ ಸಮಸ್ಯೆಗಳು ಅಂತ ಹೇಳಿ ಇಷ್ಟಿಕ್ಕಿ ಕಾರ್ಯಕ್ರಮ ಸೀಮಿತ ಮಾಡ್ತಿದ್ದೇವೆ ನಾವು ಸಿರಾನ ಬಹಳ ತೀಕ್ಷ್ಣವಾಗಿ ಟ್ರೀಟ್ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಈ ಕೋವಿಡ್ ಸಮಸ್ಯೆ ಬಗೆಹರಿದ ಮೇಲೆ ಇಂಥವೆಲ್ಲ ಬಗೆಹರಿಸ್ಕೊಂಡು ಸರ್ ಈಗ ಸಿರಾದಲ್ಲಿ ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ ಇದೆಯಲ್ಲ ಅದು ವರ್ಕ್ ಮಾಡ್ತಾ ಇಲ್ಲ ಎಲ್ಲ ಸಂಸ್ಕರಣೆ ಆಗ್ತಾ ಇಲ್ಲ ಇನ್ನು ಮುಂದಿನ ದಿನದಲ್ಲೇ ಅದು ವರ್ಕೇ ಆಗ್ತಿಲ್ಲ ಸರ್ ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ ಸ್ಕೀಮು ಯಾವ ತಾಲೂಕಲ್ಲೂ ನಿರೀಕ್ಷೆ ಮಾಡಿದ ಮಟ್ಟಕ್ಕೆ ಆಗ್ತಾ ಇಲ್ಲ ಸ್ವಲ್ಪ ನಾವು ಕಾನ್ಸಂಟ್ರೇಟ್ ಮಾಡಬೇಕು ಇದರಲ್ಲೆರಡು ಟೌನ್ದು ಇದೆ ಗ್ರಾಮೀಣ ಪ್ರದೇಶದ್ದು ಇದೆ ಈ ಎರಡನ್ನು ನಾವು ಈ ಕೋವಿಡ್ ಸಮಸ್ಯೆ ಬಗ್ಗೆ ಮೇಲೆ ಒಂದೇದಾಗಿ ಹೇಮಾವತಿ ನೀರು ಹರಿಯೋದು ನಿನ್ನೆ ನಿಂತೋಗಿದೆ ಕಾರಣ ಮೊನ್ನೆ ನಮಗೆ ನಾವು 23ನೇ ತಾರೀಕುವರೆಗೆ ನೀರು ಹರಿಸಬೇಕು ಅಂತೇಳಿ ತೀರ್ಮಾನ ಮಾಡಿದ್ವಿ 13ರಿಂದ 10 ದಿವಸ ನಾವು ಫೈನಲ್ ಸ್ಟೇಜ್ ಸಿರಾಕ್ ಇಟ್ಕೊಂಡಿದ್ವಿ ಮೊನ್ನೆ ಏನು ನೀರು ಅವ್ರದ್ದು ಕಮಿಟಿ ಮೀಟಿಂಗ್ ಇತ್ತು ಅಡ್ಮಿನಿಸ್ಟ್ರೇಟಿವ್ ಕಮಿಟಿ ಅವರ ಅಥಾರಿಟಿ ತೀರ್ಮಾನ ತಗೊಳ್ಳಿ ನಮ್ಮ ಎಂ ಡಿ ಅವರಿಗೆ ಮತ್ತು ಸೆಕ್ರೆಟರಿ ಅವರಿಗೆ ತೀಕ್ಷ್ಣವಾಗಿ ನಾವು ನೀರು ನಿಲ್ಲಿಸದೆ ಹೋದರೆ ಈ ಮೇಲೆ ಕಾನೂನಿನ ಕ್ರಮ ಜರುಗಿಸ್ತೀವಿ ನಿಲ್ಲಿಸಿದರೆ ಸ್ವಲ್ಪ ಆ ಭಾಗದಲ್ಲಿ ಮಳೆ ಆರಂಭ ಆದರೆ ಮತ್ತೆ ಬಿಡ್ತೀವಿ ಯಾಕೆಂದರೆ ಹಾಸನಿಗೆ ಕುಡಿಯ ನೀರಿಗೆ ತೊಂದರೆ ಆಗ್ಬೋದೇನೋ ಒಂದು ಆತಂಕ ನಮಗೆ ಎದುರಾಗಿದ್ದರಿಂದ ಹಾಸನಿಗೆ ಯಾವ ಪ್ರಕಾರ ಡಿಸ್ಟರ್ಬ್ ಮಾಡಬಾರ್ದು ನೀರು ನಾವು 2600 ಕ್ಯೂಸೆಕ್ಸ್ ಹರಿಸ್ಬೇಕು ಅಂತ ಮಾಡಿದ್ವಿ 4000 ಕ್ಯೂಸೆಕ್ಸ್ ಅಂದ್ರೆ ಸ್ವಲ್ಪ ವಾಲ್ಯೂಮ್ ಜಾಸ್ತಿ ಬಂತು ನಾವು ಮಳೆ ಬಿದ್ದ ತಕ್ಷಣ ಮತ್ತೆ ರೆಸ್ಯೂಮ್ ಮಾಡ್ತೀವಿ ಸೇರಿಲ್ಲ ನೀರಿಗೆ ತುಂಬ ತೊಂದರೆ ಇದೆ ಸರ್ ಈಗ ಬರಪೀಡಿತ ಪಟ್ಟಿಗೆ ನಾವು ಮತ್ತಾಗ ಸೇರಿಸಕಾಗಲ್ಲ ಎಲ್ಲ ಸ್ಯಾಟಲೈಟ್ ಅಲ್ಲಿ ಫಿಗರ್ಸ್ ಎನ್ಡಿಆರ್ಎಫ್ ಮುಂದೆ ಹೊರಟೋಗುತ್ತೆ ಆ ಕಮಿಟಿ ಮುಂದೆ ಹೋಗುತ್ತೆ ಸಿರಾ ಚಿಕ್ಕನಾಯಕನಹಳ್ಳಿ ತಿಪ್ಪೂರಿಗೆ ವಾಡಿಕೆ ಮಳೆ ಈ ವರ್ಷ ಆಗ್ಬಿಟ್ಟಿದೆ ನಮ್ಮ ದುರದೃಷ್ಟ ಭೂಮಿನಲ್ಲಿ ಇವತ್ತು ನೀರಿಲ್ಲದ್ರಿಂದ ಮಳೆ ಬಿದ್ರೂ ಮಳೆ ಬೀಳುತ್ತೆ ಅನ್ನೋ ಭಾವನೆ ಇಲ್ಲ ಇವತ್ತು ಆ ರೀತಿ ಡ್ರೈ ಆಗ್ತಾ ಇದೆ ಆದರೂ ಬರದೇನೋ ಛಾಯೆ ಬಂದರೆ ಅದನ್ನು ನಿಭಾಯಿಸೋದಕ್ಕೆ ಸರ್ಕಾರ ರೆಡಿಯಿದ್ದೀವಿ ಕುಡಿಯೋ ನೀರಿಗೆ ತೊಂದರೆ ಆದರೆ ಕುಡಿಯೋ ನೀರು ಕೊಡಲಿಕ್ಕೆ ಕೇಳಿದ್ದೀವಿ ಇವತ್ತೇನು ಮೇವುಗಳಲ್ಲಿ ತೊಂದರೆ ಇಲ್ಲ ನಮಗೆ ಸಿರಾನಲ್ಲೂ ಇಲ್ಲ ಚಿಕ್ಕನಾಯಕನಹಳ್ಳಿಯಲ್ಲೂ ತೊಂದರೆ ಇಲ್ಲ ಮತ್ತು ಎಮ್ಎನ್ ಆರ್ ಇಜಿ ಇರೋದ್ರಿಂದ ಮಹಾತ್ಮ ಗಾಂಧಿ ನರೇಗಾ ಯೋಜನೆ ಕೂಲಿ ಕೊಡಲಿಕ್ಕೂ ನಮ್ಗೆ ಯಾವ ತೊಂದರೆ ಇಲ್ಲದ್ರಿಂದ ಆ ಭಾವನೆ ಏನೀಗ ಬರ ಬರ ಅಲ್ಲ ಅನ್ನೋದಕ್ಕೇನು ಭಾಳ ವ್ಯತ್ಯಾಸ ಇಲ್ಲ ಬರ ಇರೋ ಕಡೆ ಕುಡಿಯೋ ನೀರು 1 ಕೋಟಿ ಕೊಟ್ಟಿದ್ದೀವಿ ಇದ್ರ ಕಡೆ 50 ಲಕ್ಷ ಕೊಟ್ಟಿದ್ದೀವಿ 50 ಲಕ್ಷ ಸಾಲಿಲ್ಲ ಮತ್ತೆ ಕೊಡ್ತೀವಿ ಆಮೇಲೆ ಅವರಿಗೆ ನಾವು ಮೀಟಿಂಗಲ್ಲಿ ಕುಡಿಯೋ ನೀರನ್ನು ನಿಭಾಯಿಸ್ತೀವಿ ಕುಡಿಯೋ ನೀರಿಗೆ ತೊಂದರೆ ಇಲ್ಲ ಸಿರಾ ಕೆರೆಗೆ ನೀರು ಕೊಡ್ತೀವಿ ಅಂತ ಹೇಳಿದ್ ನಿಜ ನಾವು 13ನೇ ತಾರೀಕಿಂದ 23ಕ್ಕೆ ಕಲಿಸ್ಬೇಕು ಅಂತ ಮಾಡಿದ ತೀರ್ಮಾನ ನಿಜ ಇಡೀರಂತ ಅಥಾರಿಟಿ ಅವರು ನೀರು ಬಿಡೋದಿಲ್ಲ ಅಂತ ನಿಲ್ಲಿಸಿರೋದ್ರಿಂದ ಸ್ವಲ್ಪ ಅಡಚಣೆ ಆಯಿತು ಅದರಲ್ಲಿ 6 ಕೊರೋನಾ ಪ್ರಕರಣ ಪತ್ತೆ ಆಗಿದೆ ಇದ್ರ ಬಗ್ಗೆ ಏನು ಮುಂಜಾಗ್ರತೆ ಸಿರಾದಲ್ಲಿ ಏನು 6 ಪ್ರಕರಣ ಪತ್ತೆ ಆಗಿದೆ ಅವರು ಹಿಂದೂಪುರಕ್ಕೆ ಕನೆಕ್ಟೆಡ್ ಅವರೆಲ್ಲ ಹಿಂದೂಪುರಕ್ಕೆ ಹೋಗಿದ್ರು ಅವ್ರನ್ನ ಕರ್ಕೊಂಬರಕ್ಕೆ ಹೋಗಿ ಮನುಷ್ಯ ಇವತ್ತು ಇನ್ಫೆಕ್ಷನ್ ತಗೊಂಬಂದಿರೋದು ನಮ್ಮ ಗಮನದಲ್ಲಿದೆ 6 ಜನ ಮತ್ತು ಅದಕ್ಕೆ ಸಂಬಂಧಪಟ್ಟ ಪ್ರೈಮರಿ ಅವ್ರನ್ನೆಲ್ಲ ನಾವು ಪತ್ತೆ ಮಾಡೋ ಕೆಲಸ ಮಾಡ್ತಿದ್ದೀವಿ ಆ ಭಾಗನ ಈಗ ಸೀಲ್ ಡೌನ್ ಮಾಡ್ಕೊಂಡಿದ್ದೀವಿ ಈ ಸೀಲ್ ಡೌನ್ ಬಂದಾಗ ಭಾಳ ಪ್ರದೇಶ ಮಾಡಲ್ಲ ಆ ಬೀದಿ ಮತ್ತು ಅದ್ರ ಪಕ್ಕದ ಬೀದಿ ಅಷ್ಟನ್ನು ಸೀಲ್ ಡೌನ್ ಮಾಡಿಕೊಂಡು ಅವರನ್ನು ಇವತ್ತು ತುಮಕೂರು ಆಸ್ಪತ್ರೆಯಲ್ಲಿ ಇಟ್ಕೊಂಡು ನಿಗಾ ವಹಿಸ್ತಾ ಇದ್ದೀವಿ ಪರಿಶಿಷ್ಟ ಪಟ್ಟಿಯಿಂದ ಕೆಲವು ಸಮುದಾಯಗಳೆಲ್ಲ ಬಿಡ್ತಾ ಇದ್ದಾರೆ ಹೋಗಿದೆ ಎರಡು 3 ದೇಶಗಳಲ್ಲಿ ಒಂದು ಕರೋನಾದಿಂದ ಆರ್ಥಿಕ ಸಂಕಷ್ಟ ಭಾರತ ದೇಶದಲ್ಲಿ ಕರ್ನಾಟಕದಲ್ಲಿ ಪ್ರಪಂಚದ 200 ದೇಶಗಳಲ್ಲಿ ಕರೋನಾದಿಂದ ಆರ್ಥಿಕ ತಡೆಯಾಗಿದೆ ಅದರಲ್ಲಿ ಭಾರತ ದೇಶವೂ ಒಂದು ಕರ್ನಾಟಕವೂ ಸೇರಿ ಎಲ್ಲ ರಾಜ್ಯಗಳಿಗೂ ಕೂಡ ಇವತ್ತು ಆರ್ಥಿಕ ಹಿನ್ನೆಲೆ ನಾವೇನು ಎಸ್ಟಿಮೇಟೆಡ್ ರೆವೆನ್ಯೂ ನಮಗೆ ಬರಬೇಕಾಗಿತ್ತು ರಿಸೋರ್ಸಸ್ ಬರಬೇಕಾಗಿತ್ತು ಕೋವಿಡ್ ಲಾಕ್ಡೌನ್ನಿಂದ ಆ ಪ್ರಮಾಣದಲ್ಲಿ ನಮ್ಮ ಜನ ಬರ್ತಾಯಿದ್ದೀವಿ ಹೀಗಾಗಿ ಆರ್ಥಿಕ ತೊಂದರೆ ಅನ್ನೋದು ನಿಜ ಆದರೆ ಆರ್ಥಿಕ ತೊಂದರೆ ಅದ ಅಂತೇಳಿ ಯಾವುದೇ ಕಾರ್ಯಕ್ರಮಗಳನ್ನು ಯಾವುದೇ ಚಟುವಟಿಕೆಗಳನ್ನು ನಾವು ನಿಲ್ಲಿಸೋದ ಖಂಡಿತವಾಗಿಯೂ ನಾವು ವ್ಯವಸ್ಥಿತವಾಗಿ ಮುಂದುವರಿಸ್ಕೊಂಡು ಹೋಗ್ತಾ ಇದ್ದೀವಿ ಆಡಳಿತಾತ್ಮಕ ವಿಚಾರ ಇಲ್ಲೇನು ಚರ್ಚೆ ಮಾಡಬೇಕು
ಮನೆ ಇದೆ ಮೀಟಿಂಗ್ ಹಾಲ್ ಇದೆ ಇದೊಂದು ಸುಸಜ್ಜಿತವಾದಂಥ ಕಟ್ಟಡ
ಬರಬಹುದಂತವ್ರಿಗೆ ಅನುಕೂಲ ಆಗಲಿಕ್ಕೆ ಸರ್ಕಾರ ಮಾಡಿದೆ. 2019 20ನೇ ಸಾಲಿನಲ್ಲಿ ಮಧುಗಿರಿ ವಿಭಾಗ ಮತ್ತು ತುಮಕೂರು ವಿಭಾಗದಲ್ಲಿ 1278 ಕಾಮಗಾರಿಗಳನ್ನು 625 ಕೋಟಿ ರೂಪಾಯಿ ವೆಚ್ಚದಲ್ಲಿ ಲೋಕೋಪಯೋಗಿ ಇಲಾಖೆಯಿಂದ ನಾವು ಮಾಡಿದ್ವಿ. ಶಿರಾ ತಾಲೂಕಿನ ಪಟ್ಟನಾಯಕನಹಳ್ಳಿ, ಬರಗೂರು, ಹುಲಿಕುಂಟೆ, ಚಿರತಹಳ್ಳಿ, ದ್ವಾರನಕುಂಟೆ ಸೇರಿದಂತೆ ತಾಲೂಕಿನ ಎಲ್ಲಾ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಿ ಮೊಬೈಲ್ ಫೀವರ್ ಕ್ಲಿನಿಕ್ ಕೊರೋನಾ ಸೋಂಕಿನ ಬಗ್ಗೆ ಉಚಿತವಾಗಿ ಪರೀಕ್ಷೆ ಮಾಡಲು ಕೆಎಸ್ಆರ್ಟಿಸಿ ಬಸ್ಸಿನಲ್ಲಿ ಸಂಚಾರಿ ಕ್ಲಿನಿಕ್ ತೆರೆದಿದ್ದಾರೆ. ಆತ್ಮೀಯ ವೀಕ್ಷಕರೇ, ಇವತ್ತು ನಾವು ಶಿರಾ ತಾಲೂಕಿನ ಪಟ್ಟನಾಯಕನಹಳ್ಳಿ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಇದ್ದೀವಿ. ಶಿರಾ ತಾಲೂಕಿನಲ್ಲಿ ಈಗಾಗಲೇ ಕೋವಿಡ್ ಪ್ರಕರಣಗಳು ಹೆಚ್ಚಾಗ್ತಿರುವ ಕಾರಣ ಆರೋಗ್ಯ ಇಲಾಖೆ ಸಾಕಷ್ಟು ಮುಂಜಾಗ್ರತಾ ಕ್ರಮವನ್ನು ಕೈಗೊಂಡಿದೆ. ಇವತ್ತಿನಿಂದ ಮೊಬೈಲ್ ಫೀವರ್ ಕ್ಲಿನಿಕ್ ಅಂತ ಒಂದು ಬಸ್ಸಿನಲ್ಲಿ ಪರೀಕ್ಷೆ ಮಾಡುವಂತಹ ವ್ಯವಸ್ಥೆಯನ್ನು ಕಲ್ಪಿಸಿದೆ. ಇದರಲ್ಲಿ ಗರ್ಭಿಣಿಯರು ಮತ್ತು ಕೆಮ್ಮು ನೆಗಡಿ ಹೆಚ್ಚಿಗೆ ಬರೋಂಥವ್ರಿಗೆ ಮತ್ತು ಜಾಸ್ತಿ ದಿನದಿಂದ ಜ್ವರ ಇರೋಂಥವ್ರಿಗೆ ಸಾಕಷ್ಟು ನಿಮಗೆ ಅನುಮಾನ ಇದ್ದರೆ ತಕ್ಷಣ ಬಂದು ಇಲ್ಲಿ ನೀವು ಪರೀಕ್ಷೆ ಮಾಡ್ಕೋಬೋದು. ಇದು ಸಂಚಾರಿ ಮೊಬೈಲ್ ಫೀವರ್ ಕ್ಲಿನಿಕ್ ಅಂತ ಅಂದರೆ ಇವತ್ತು ಪಟ್ಟಣಕ್ಕನಹಳ್ಳಿ ಪ್ರಾಥಮಿಕ ಆರೋಗ್ಯ ಕೇಂದ್ರದಿಂದ ಪ್ರಾರಂಭವಾಗಿ ಮುಂದುವರೆದ ಭಾಗವಾಗಿ ಬರಗೂರು ಮತ್ತು ಚಿರತಹಳ್ಳಿ ಮತ್ತು ದೊಡ್ಡ ಹುಲಿಕುಂಟೆ ಮತ್ತು ದ್ವಾರಕುಂಟೆಯಲ್ಲಿ ಇವತ್ತು ಸಂಚಾರ ಮಾಡುತ್ತೆ. ಇದರಲ್ಲಿ ಎಷ್ಟು ಜನ ಸಾಧ್ಯವೋ ಅಷ್ಟು ಜನ ಮಾಡ್ಕೋಬೋದು. ಮತ್ತು ಒಂದು ತಿಂಗಳುಗಳ ಕಾಲ ಇರ್ತದೆ. ಒಟ್ಟಿಗೆ ಶಿರಾ ತಾಲೂಕಿನಲ್ಲಿ ಇದು ಸಂಚಾರ ಮಾಡ್ತಲೇ ಇರ್ತದೆ. ಇದರಿಂದ ಅನುಮಾನ ಇರೋಂಥವ್ರು ತಕ್ಷಣ ಬಂದು ಇದರಲ್ಲಿ ನೀವು ಪರೀಕ್ಷೆ ಮಾಡಿಸ್ಕೋಬೋದು. ನಿಮಗೆ ಯಾವುದೇ ಇದಿಲ್ಲದೆ ಪರೀಕ್ಷೆ ಮಾಡ್ತಾರೆ. ಮತ್ತು ಏನಾದರೂ ಅಂತಹ ಥರ ಏನಾದರೂ ಸಿಂಪ್ಟಮ್ಸ್ ಕಂಡು ಬಂದರೆ ತಕ್ಷಣ ನಿಮಗೆ ಅವ್ರು ಮಾಹಿತಿ ಕೊಡ್ತಾರೆ. ಅದರಿಂದ ನಿಮಗೆ ಚಿಕಿತ್ಸೆ ಪಡೆಯೋಕ್ಕೆ ಅನುಕೂಲ ಆಗ್ತದೆ. ಈ ಬಗ್ಗೆ ನಮ್ಮ ವೈದ್ಯಾಧಿಕಾರಿಗಳು ಮಾತಾಡ್ತಾರೆ. ಹೇಳಿ, ಇವತ್ತಿಂದ ನಮ್ಮ ಶಿರಾ ತಾಲೂಕಿಗೆ KSRTC ಬಸ್ ಮುಖಾಂತರ ಪ್ರತಿಯೊಂದು ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೂ ಹೋಗಿ ಈ ಗಂಟಲು ದ್ರಾವ ಪರೀಕ್ಷೆಯನ್ನು COVID-19 ಅವೇರ್ನೆಸ್ ಮೂಡಿಸೋದಕ್ಕೆ ಸಲುವಾಗಿ ಕಳಿಸ್ಕೊಟ್ಟಿದ್ದಾರೆ. ಹಿಂಗೆ ಪ್ರತಿಯೊಂದು ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೂ ಇವರು ಭೇಟಿ ಕೊಟ್ಟು ಅಲ್ಲಿಯೇ ಬಂದಂತಹ ರೋಗಿಗಳಿಗೆ ಅಂದರೆ ಶಂಕಿತ ರೋಗಿಗಳಿಗೆ ಗಂಟಲು ದ್ರಾವನ ತಗೊಂಡು ತುಮಕೂರಲ್ಲಿ ಈಗ ಪ್ರಥಮ ಬಾರಿಗೆ ಸ್ವಾಬ್ ಟೆಸ್ಟ್ನ ಮಾಡೋದನ್ನ ಓಪನ್ ಮಾಡಿದ್ದಾರೆ. ಈಗ ನಮ್ಮ ತುಮಕೂರು ಜಿಲ್ಲಾ ಆಸ್ಪತ್ರೆಯಲ್ಲ ಇದರದ್ದು ರಿಸಲ್ಟ್ ಸಿಗುತ್ತೆ ನಮಗೆ. ಈ ಕಾರ್ಯಕ್ರಮ ಇನ್ನೂ 1 ತಿಂಗಳವರೆಗೂ ಇರುತ್ತೆ. ಗಂಡಾಂತರ ಗರ್ಭಿಣಿಯರು, ILI ಕೇಸಸ್ಸು, ಮತ್ತು ಉಸಿರಾಟದ ತೊಂದರೆ, ತೀವ್ರವಾದ ಉಸಿರಾಟದ ತೊಂದರೆ ಇರುವಂಥವರು, ಮತ್ತು ಹೊರ ರಾಜ್ಯಗಳಿಂದ ಮತ್ತು ರೆಡ್ ಝೋನ್ ಇರುವಂತಹ ಜಿಲ್ಲೆಗಳಿಂದ ಬಂದಂಥವರು, ಮತ್ತು ಬೇರೆ ಕಡೆಯಿಂದ ಬಂದಂಥವರು, ಬೇರೆ ಹೊರ ರಾಷ್ಟ್ರಗಳಿಂದ ಬಂದಂಥವರು, ಮತ್ತು ಅನುಮಾನ ಇರುವಂತಹ ಯಾರೇ ಆದರೂ ಕೂಡ ಆರೋಗ್ಯ ಇಲಾಖೆ, ಪೊಲೀಸ್ ಇಲಾಖೆ, ಬೇರೆ ಯಾವುದೇ ಮಾಧ್ಯಮ ಮಿತ್ರರೇ ಆಗಲಿ ಯಾರೇ ಆಗಲಿ ಈ ಉಚಿತವಾದಂತಹ ಈ ಸೇವೆನ ಬಂದು ಅವರೇ ನೇರವಾಗಿ ಬಂದು ಸೇವೆನ ಪಡ್ಕೊಳ್ಳಿ ಅಂತ ಈ ಮೂಲಕ ಕೇಳ್ಕೊಳ್ತೀವಿ. ಸರ್, ಇದು ಮುಂದುವರೆದ ಭಾಗವಾಗಿ ಈಗ ನೀವು ಬೇರೆ ಕಡೆ ಹೋಗ್ತಿರಲ್ಲ, ಎಷ್ಟೆಷ್ಟು ಒಂದು PHC ಅಂದರೆ ಒಂದು ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಎಷ್ಟು ಹೊತ್ತು ಇರ್ತೀರಾ ನೀವು, ಮತ್ತು ರೋಗಿಗಳಿಗೆ ಯಾವ ಥರ ಅನುಕೂಲ ಆಗುತ್ತೆ? ಸರ್, ಸುಮಾರು ಇವತ್ತು ಒಂದು 20-30 ಕೇಸ್ ಒಂದು PHCನಲ್ಲಿ ನಾವು ಟೆಸ್ಟ್ ಮಾಡ್ತೀವಿ. ಟೆಸ್ಟ್ ಮಾಡಿ ಇವತ್ತು 5 PHCನಲ್ಲಿ ಟೆಸ್ಟ್ ಮಾಡ್ತೀವಿ. 5 PHCನಲ್ಲಿ ಟೆಸ್ಟ್ ಮಾಡಿ ಯಾವ್ಯಾವ ಕಡೆ ಮಾಡ್ತೀರಾ ಸರ್? ಬರಗೂರು, ಈಗ ಪಟ್ನಾಯಕನಹಳ್ಳಿಯಿಂದ ಬರಗೂರು, ದೊಡ್ಡೋಲಿಕುಂಟೆ, ಚಿತ್ತಳ್ಳಿ, ದ್ವಾರನಕುಂಟೆ, ಈ 5 PHCಯಿಂದ ಮಾಡಿದಂಥವನ್ನ ಸ್ವಾಬನ್ನು ನಮ್ಮ ತಾಲೂಕು ಮಟ್ಟಕ್ಕೆ ತಗೊಂಡೋಗಿ, ತಾಲೂಕು ಮಟ್ಟದಿಂದ ಒಂದು COVID-19 ವಾಹನ ಇರುತ್ತೆ, ಆ ವಾಹನದಲ್ಲಿ ತುಮಕೂರು ಜಿಲ್ಲಾಸ್ಪತ್ರೆಯಲ್ಲಿ ಒಂದು ಸ್ವಾಬ್ ಟೆಸ್ಟಿಂಗ್ ಸೆಂಟರ್ ಇರುತ್ತೆ, ಅಲ್ಲಿ ತಗೊಂಡೋಗಿ ಟೆಸ್ಟ್ ಮಾಡಿಸಿ ಇದನ್ನು ರಿಸಲ್ಟನ್ನು 2-3 ದಿನದಲ್ಲಿ ರಿಸಲ್ಟನ್ನು ಕೊಡ್ತೀವಿ. ಮತ್ತು ಯಾಕೆ ಈ ಮುಂಜಾಗ್ರತಾ ಕ್ರಮ ಅಂತ? ಯಾಕೆಂದರೆ ಈಗ COVID-19 ಈಗ ಹೆಚ್ಚು ಹರಡ್ತಾ ಇದೆ. ಯಾಕೆಂದರೆ ಈಗ ಹೊರಗಡೆಯಿಂದ ಬಂದಂಥ, ಈಗ ಉದಾಹರಣೆಗೆ ಮೊನ್ನೆ ಶಿರಾದಲ್ಲಿ ಹಿಂದೂಪುರದಿಂದ ಬಂದು ಈಗ 6 ಜನಕ್ಕೂ ಸಮೇತ ಅಲ್ಲಿ ಮನೆಯಲ್ಲಿ ಕೋವಿಡ್ ಇದು ಆಗಿದೆ. ಅದಕ್ಕೆ ಎಲ್ಲರಿಗೂ ಹರಡಬಾರ್ದು, ಮುಂಜಾಗ್ರತಾ ಕ್ರಮ ಕೈಗೊಳ್ಬೇಕು, ಮತ್ತು ಎಲ್ಲ ಜನಗಳು ಸಮೇತ ಎಲ್ಲರೂ ಮಾಸ್ಕನ್ನು ಹಾಕಬೇಕು, ಅಂತರ ಕೈಕೊಳ್ಬೇಕು, ಎಲ್ಲವನ್ನು ಮುಂಜಾಗ್ರತಾ ಕ್ರಮ ಕೈಗೊಳ್ಳೋಕ್ಕೋಸ್ಕರ ಈ ಕಾರ್ಯಕ್ರಮನ ಮಾಡ್ತಾ ಇದ್ದೀವಿ. ಹೆಚ್ಚಿನದಾಗಿ ಇದು ಕೆಲವರಿಗೆ ಮುಜುಗರ ಆಗಲ್ವಾ? ಆ ಥರ ಏನಿಲ್ವಾ? ಮುಜುಗರ ಏನಿಲ್ಲ, ಮುಜುಗರ ಪಡೋಂಥದ್ದೇನಿಲ್ಲ. ಅವ್ರ ಆರೋಗ್ಯ ಅವ್ರು ಕಾಪಾಡ್ಕೊಳ್ಬೇಕು, ಒಂದು ಮೇನ್ ಮುಖ್ಯವಾಗಿ ಅವ್ರ ಆರೋಗ್ಯ ಮುಖ್ಯ. ಅದಕ್ಕೆ ಆರೋಗ್ಯ ಮುಖ್ಯ ಅಂದರೆ ತಾವು ಫಸ್ಟೇ ಟೆಸ್ಟ್ ಮಾಡಿಸ್ಕೊಂಡ್ರೆ ಯಾವುದು ಕಾಯಿಲೆ ಇಲ್ಲ ಅಂತ ಗೊತ್ತಾಗ್ಬಿಡುತ್ತೆ. ಇದು ವೇಗವಾಗಿ ಹರಡಬಾರ್ದು, ಮತ್ತು ಇನ್ನು ಹೆಚ್ಚು ಆಗಬಾರ್ದು, ಅದು ಸಾಮಾಜಿಕ ಸಮುದಾಯದಲ್ಲಿ ಹರಬಾರ್ದು ಅಂತೇಳಿ ಮೊನ್ನೆ ಮುಂಜಾಗ್ರತಾ ಕ್ರಮವಾಗಿ ಈ ಇದನ್ನು ಮಾಡ್ತಾ ಇರೋದು. ಹೆಚ್ಚಿನ ಯಾವ ಥರ ಸಿಂಪ್ಟಮ್ಸ್ ಇರೋರು ಜಾಸ್ತಿ? ಸ್ಯಾರಿ, ಆಸ್ತಮ, BP ಜಾಸ್ತಿ ಇರ್ತಕ್ಕಂಥವ್ರು,
ಶುಗರ್ ಇರ್ತಕ್ಕಂಥವ್ರು, ವಯಸ್ಸಾದರು 65 ವರ್ಷ ವಯಸ್ಸಾಗಿರ್ತಕ್ಕಂಥವ್ರು, ಈ ಗಂಡ ಗರ್ಭಿಣಿಯರು, ಗಂಡಾಂತರ ಗರ್ಭಿಣಿಯರು ಅಂದರೆ ಇನ್ನು ಒಂದು ವಾರ 15 ದಿನದಲ್ಲಿ ಹೆರಿಗೆ ಆಗ್ತಕ್ಕಂಥ ಗರ್ಭಿಣಿಯರು, ಇವೆಲ್ಲ ಸಮೇತ ನಾವು ಈ ಟೆಸ್ಟನ್ನು ಮಾಡ್ತೀವಿ. ಪರಿವೀಕ್ಷಕರೇ, ಈಗಾಗಲೇ ಈ ಪರೀಕ್ಷೆ ಪ್ರಾರಂಭ ಆಗಿದೆ. ಈ ಸಾಕಷ್ಟು ಜನ ಇಲ್ಲೂ ಪರೀಕ್ಷೆ ಮಾಡ್ಕೊಳೋಕ್ಕೋಸ್ಕರ ಬಂದಿದ್ದಾರೆ. ಸಾಧ್ಯವಾದಷ್ಟು ನೀವು ಸಹ ಹೆಚ್ಚಿನ ಸಂಖ್ಯೆಯಲ್ಲಿ ಬನ್ನಿ. ಯಾಕಂದರೆ ಈ COVID-19 ಭಾಳ ನಮ್ಮ ಶಿರಾ ತಾಲೂಕಿನಲ್ಲಂತೂ ಹೆಚ್ಚಿಗೆ ಅಡುವಂಥ ದಿನೇ ದಿನೇ ಹೆಚ್ಚಾಗ್ತಿರೋಂಥ ಸಾಧ್ಯತೆ ಇರೋದ್ರಿಂದ ಆರೋಗ್ಯ ಇಲಾಖೆ ಈ ಕ್ರಮ ನಿಜವಾಗಲೂ ಮೆಚ್ಚಲೇಬೇಕು. ಈಗ ಬನ್ನಿ, ನಿಮಗೆ ಆರೋಗ್ಯ ಇಲಾಖೆ ಸಂಚಾರಿ ವೆಹಿಕಲಲ್ಲಿ ಯಾವ ಥರ ಪರೀಕ್ಷೆ ಮಾಡ್ತಾರೆ ಅಂತ ನಿಮಗೆ ತೋರಿಸ್ತೇನೆ. ನೋಡಿ, ಇದು KSRTC ಬಸ್ಸಲ್ಲಿ ನೋಡ್ರಿ, ಇದು ಇದರಲ್ಲಿ ಟೆಸ್ಟಿಂಗ್ ಮಾಡ್ತಾರೆ. ಈಗ ಸ್ಲ್ಯಾಬಿಂಗು ಒಳಗಡೆ ಇರ್ತಾರೆ, ಯಾವುದೇ ವಿಧವಾದ ಅವರು ನಿಮ್ಮಲ್ಲಿ ಸ್ಪರ್ಶ ಮಾಡಲ್ಲ. ಮತ್ತು ಎಲ್ಲ ವಿಧವಾದ ಮುಂಜಾಗ್ರತಾ ಕ್ರಮಗಳನ್ನ ಆರೋಗ್ಯ ಇಲಾಖೆ ಕೈಗೊಂಡು ನೋಡಿ ಈ ಮುಖ ಇದ್ರ ಮುಖಾಂತರ ಟೆಸ್ಟ್ ಮಾಡುತ್ತೆ. ಸರ್, ನೀವು ತೋರಿಸ್ತೀರಾ? ಹಾಂ, ಯಾರು ನೀವು ಟೆಸ್ಟ್ ಮಾಡೋದು? ಇರೋಣ. ಹಾಂ, ಯಾವ ಥರ ಮಾಡ್ತೀರಾ ಸರ್? ಸರ್, ಈಗ ರೋಗಿಗಳೇನು ಬರ್ತಾರೆ ಸಸ್ಪೆಕ್ಟ್ ಕೇಸ್ ಅಂತ ಮಾಡಿರೋರಿಗೆ, ಆ ಸಸ್ಪೆಕ್ಟ್ ಇರೋರನ್ನ ರಿಜಿಸ್ಟ್ರೇಷನ್ ಮಾಡಿಕೊಂಡು ಒಂದು ಫಾರ್ಮ್ ಫಿಲ್ ಮಾಡಿಕೊಂಡು ಕಳಿಸ್ಕೊಡ್ತಾರೆ ಸರ್. ಕಳಿಸ್ಕೊಟ್ಟಾದ್ಮೇಲೆ ನಾವು ಸಾಫ್ಟ್ ಕಲೆಕ್ಷನ್ ಮಾಡೋರು ಪೂರ್ತಿ ನಾವು ಒಳಗಡೆ ಇರ್ತೀವಿ. ಪೇಷಂಟ್ಗಾಗಲಿ ನಮ್ಗಾಗಲಿ ಕಾಂಟ್ಯಾಕ್ಟ್ ಇದೆ ಸರ್, ಇದುವರೆಗೂ ಫುಲ್ ಕ್ಲೋಸ್ ಇರುತ್ತೆ. ಯಾವ ಥರ ಒಳಗಡೆ ಹೋಗಿ ಸರ್ ನೀವು? ಯಾವ ಥರ ಅಂತ ಕೈ ಹಾಕಿದ್ರು ಒಳಗಡೆ ಒಳಗಡೆ ಹೋಗಿ ಇದರಲ್ಲಿ ಇದು ಮಾಡ್ತೀರಾ? ಕ್ಲೋಸ್ ಆಗುತ್ತೆ. ಮಾಡಿ ವೀಕ್ಷಕರೇ, ಅವ್ರಿಗೂ ಇದು ನಿಮಗೆ ಯಾವುದೇ ಇದಿರಲ್ಲ. ಮತ್ತು ಎಷ್ಟು ಒಂದು ಮುಂಜಾಗ್ರತಾ ಕ್ರಮವಾಗಿ ನೋಡಿ ಎಷ್ಟು ಕ್ರಮ ಕೈಗೊಂಡಿದ್ದಾರೆ. ನೋಡಿ, ಹ್ಯಾಂಡ್ ಗ್ಲೋಸ್ ಹಾಕ್ಕೊಳ್ತಾರೆ, ಯಾವುದೇ ಇದುವಾದ ರೋಗಿಗಿಟ್ಟು ಹೆಚ್ಚು ಮಾಡಲ್ಲ. ಆ ಥರ ಹೆಚ್ಚು ಮುಂಜಾಗ್ರತೆ ವಹಿಸಿ ಈ ಥರ ಟೆಸ್ಟ್ ಮಾಡ್ತಾರೆ. ಸ್ಲ್ಯಾಬ್ ಟೆಸ್ಟ್ ಇದು ಗಂಟಲು ದ್ರವ ತೆಗೆಯಂಥ ಪ್ಲೇಸ್ ಇದು ಅಲ್ವಾ ಸರ್? ಗಂಟಲು ದ್ರವ ತೆಗಿತೀರಾ? ಗಂಟಲು ದ್ರವ ಮಾತ್ರ ತೆಗಿತೀರಾ? ಎರಡು ಕಲೆಕ್ಟ್ ಮಾಡ್ತೀರಾ? ಹಾಂ, ಮೂಗಿಂದ ಮತ್ತು ಗಂಟಲಿಂದ ಎರಡೂ ಟೆಸ್ಟ್ ಮಾಡ್ತೀರಾ? ಮತ್ತೆ ಅದನ್ನ ಸಂಗ್ರಹ ಮಾಡ್ತೀರ ಒಳಗಡೆ? ಇಲ್ಲ ಸರ್, ಸಂಗ್ರಹ ಮಾಡ್ಕೊಂಡು ಅದು ವಿಟಿಎಂ ಬರುತ್ತೆ ಸರ್, ಅದು ಹೊರಗಡೆ ಇರುತ್ತೆ. ನಮ್ಮ ಇನ್ನೊಬ್ಬರು ಸಿಬ್ಬಂದಿ ಅವ್ರಿಗೆ ಹೆಲ್ಪ್ ಮಾಡ್ತಾರೆ, ಅದನ್ನ ಸಪರೇಷನ್ ಒಂದು ಪ್ಯಾಕ್ ಮಾಡ್ಕೊಂಡು ಅದನ್ನ ಮತ್ತೆ ನಾವು ಜಿಲ್ಲೆ ಮಟ್ಟ ಕಳಿಸ್ಕೊಳ್ತೀವಿ. ನೋಡಿ, ರೋಗಿಗಳು ಕುತ್ಕೊಳಕ್ಕೆ ನೋಡಿ ಎಷ್ಟು ವಿಶಿಷ್ಟ ವ್ಯವಸ್ಥೆ ಮಾಡಿದ್ದಾರೆ ಸರ್ಕಾರಿ ಬಸ್ಸಲ್ಲಿ. ನೋಡಿ, ಇದು ಆರೋಗ್ಯ ಕಾರ್ಯಕರ್ತರು ಕುಳಿತುಕೊಳ್ಳೋ ಪ್ಲೇಸಲ್ಲಿ ನೋಡಿ, ಹೆಸರು ಶಿಸ್ತಾಗಿ ನೋಡಿ, ಮೆಡಿಸಿನ್ ಬಾಕ್ಸ್ ಇದೆ, ಮತ್ತು ಇಲ್ಲಿ ವೈದ್ಯರು ಕುತ್ಕೊಳ್ಳೋಂಥ ಜಾಗ ಇಲ್ಲಿ ಭಾಳ ಆಸ್ಪತ್ರೆ ಥರನೇ KSRTC ಬಸ್ಸಲ್ಲಿ ಸಿದ್ಧ ಮಾಡಿದ್ದಾರೆ. ಸಿದ್ಧ ಮಾಡಿ ನೋಡಿ, ರೋಗಿಗಳಿಗೆ ಅನುಮಾನ ಬಂದಂಥ ರೋಗಿ ನೋಡಿ ಇಲ್ಲಿ ಮಂಗಿಸ್ತಾರೆ. ಏನಾದರೂ ಆ ಥರ ಟೆಸ್ಟ್ ಮಾಡಬೇಕು ಅಂತಂದರೆ ಇಲ್ಲಿ ಮಂಗಿಸ್ಬಿಟ್ಟು ಆರೋಗ್ಯ ಕಾರ್ಯಕರ್ತೆಯರು ಪರೀಕ್ಷೆ ಮಾಡ್ತಾರೆ. ಒಟ್ಟಾರೆ KSRTC ಬಸ್ಸು ಸಂಪೂರ್ಣವಾಗಿ ನೋಡ್ರಿ, ಇವರೇ ಸಾರಥಿ, ಇವರು ಸಾರಥಿ. ಶಿರಾ ತಾಲೂಕು ಶಿರಾ ತಾಲೂಕಿನ ಪೂರ್ಣ ಪ್ರಮಾಣದ ಒಂದು KSRTC ಏನು ಫೀವರ್ ಕ್ಲಿನಿಕ್ ಇದೆ, ಈ ಸಂಪೂರ್ಣ ಜವಾಬ್ದಾರಿ ಇವರೇನೆ. ಸರ್, ಏನು ಹೇಳಕ್ ಇಷ್ಟಪಡ್ತೀರಾ? ಏನ್ ಹೆಸರು ನಿಮ್ದು? ಸರ್, ನಮ್ಮ ಹೆಸರು ನಂಜುಂಡ್ ನಾಯ್ಕ ಅಂತ. ನಾವು ತುಮಕೂರು ಘಟಕ ಎರಡರಲ್ಲಿ ಕೆಲಸ ಮಾಡ್ತಾ ಇದೀವಿ. ಏನಂದ್ರೆ ಈ ಫೀವರ್ ಕ್ಲಿನಿಕ್ ಅಂತ ಮಾಡಿರೋದು ಒಳ್ಳೇದೇ ಜನಗಳಿಗೋಸ್ಕರ. ಯಾಕಂದ್ರೆ ತುಂಬಾ ಪಾಸಿಟಿವ್ ಬರ್ತಾ ಇರೋ ಕಾರಣದಿಂದ ನಾನು ಮಾಡ್ತಾ ಇದೀವಿ. ಅಲ್ಲೇ ಸುಮಾರು ಒಂದು ತಿಂಗಳಿಂದ ಮಾಡ್ತಾ ಇದೀವಿ ತುಮಕೂರಾಗ ಮಾಡೋದಲ್ಲ, ಹಾಗಾಗಿ ನೋಡ್ತಾನೆ ಇದೀವಿ ಸುಮಾರು ಪಾಸಿಟಿವ್. ಒಂದು ತಿಂಗಳಿಂದ ಮಾಡಿದ್ರಿ ಅಂತ ಹೇಳಿದ್ರೆ ನಿಮ್ಗೇನು ಆ ತರ ಭಯ ಆಗ್ಲಿಲ್ವಾ? ಆ ತರ ಏನಾದ್ರು ನನಗೆ ಬಂದ್ಬಿಟ್ರೆ ಅಂದ್ರೆ ನಮ್ಗೆ ಸೇಫ್ಟಿ ನಾವು ಇರ್ತೀವಿ ಸರ್. ಡಾಕ್ಟರ್ ಹೇಳ್ತಾರೆ ಗ್ಲೋಸ್ ಹಾಕಿ, ಹ್ಯಾಂಡ್ ಗ್ಲೋಸ್ ಹಾಕಿ, ಮಾಸ್ಕ್ ಹಾಕಿ ಅಂತ ಅವ್ರು ಹೇಳ್ತಾರೆ. ಅವ್ರು ಸೇಫ್ಟಿ ಹೇಳಿದಷ್ಟು ನಾವು ಅಷ್ಟು ಇದು ಮಾಡ್ತೀವಿ ಸರ್ ನಾವು. ಹಾಗಾಗಿ ಜನಗಳು ಸ್ವಲ್ಪ ಇದಾಗಬೇಕು, ಸ್ವಲ್ಪ ಚೇತರಿಸ್ಕೋಬೇಕು ಅಂತ ನಾನು ಹೇಳ್ಕೊಂತೀವಿ ಸರ್. ಥ್ಯಾಂಕ್ ಯು ಸರ್. ಸಂಪೂರ್ಣವಾಗಿ ಆಸ್ಪತ್ರೆ ಮಾದರಿ ಇದೆ KSRTC ಬಸ್ ನೋಡಿ. KSRTC ಬಸ್ ಒಂದು ತಾತ್ಕಾಲಿಕ ಆಸ್ಪತ್ರೆ ಮಾದರಿ ಆಗಿದೆ ನೋಡ್ರಿ. ವಾಟರ್ ಸಪ್ಲೈ ಕೂಡ ಇದೆ. ಇಲ್ಲಿ ಬಂದಂತವ್ರು ಪರೀಕ್ಷೆಗೆ ಒಳಪಟ್ಟವರು ಸಂಪೂರ್ಣವಾಗಿ ನೋಡಿ ಹ್ಯಾಂಡ್ ವಾಶ್ ಮಾಡ್ಕೋಬಹುದು, ಮತ್ತೆ ಸ್ಯಾನಿಟೈಸರ್ ಇರ್ತದೆ. ಸಂಪೂರ್ಣವಾಗಿ ಎಲ್ಲಾ ಮುಂಜಾಗ್ರತಾ ಕ್ರಮಗಳನ್ನ ಕೈಗೊಂಡು ನೋಡಿ ಬಸ್ಸಲ್ಲೇನೇ ನೋಡಿ ಬಸ್ಸಲ್ಲೇನೆ ಹ್ಯಾಂಡ್ ವಾಶ್ ಮಾಡೋದು, ಮತ್ತೆ ಸ್ಯಾನಿಟೈಸರ್ ಹಾಕೊಳ್ಳೋದು, ಸ್ಯಾನಿಟೈಸರ್ ರೆಡ್ಡು ಸಂಪೂರ್ಣವಾಗಿ ಇದೆ. ಅದರಲ್ಲಿ ಏನ್ ಮೆಡಿಸಿನ್ ಇಟ್ಟಿರ್ತೀರ ಸರ್? ಫೀವರ್ಗ ಆ ತರ ಫೀವರ್ಗೆಲ್ಲ ಮತ್ತೆ ಎಲ್ಲ ಇದು ಆದ ಇದಿರುತ್ತೆ.
ಏನಕ್ಕೆ ಟ್ಯಾಬ್ಲೆಟ್ ಕೊಡ್ತೀರಾ ಸರ್? ಇದರಲ್ಲಿ ಸರ್ ನಿಮ್ಮ ಹೆಸರು ಉಮೇಶ್ ಅಂತ, ಇದು ಏನಕ್ಕೋಸ್ಕರ ಮಾಡಿರೋ ಸರ್? ಯಾರ್ಯಾರಿಗೆ ಕೊಡ್ತೀರಾ ಸರ್? ಹೌದಾ, ಇದು ಏನಾದರೂ ಹೌದಾ? ಪ್ಯಾರಾಸಿಟಮಾಲ್ ಏನಾದ್ರು ಜ್ವರ ಬಂದರೆ ಕ್ಲಿನಿಕ್ ಇಲ್ಲೇ ಟೆಸ್ಟ್ ಮಾಡಿ ಇಲ್ಲೇ ಮೆಡಿಸಿನ್ ಕೊಡ್ತೀನಿ. ಗ್ಲೂಕೋಸ್ ಗ್ಲೂಕೋಸ್ ಇದೆ, ಇದು ಗ್ಲೂಕೋಸ್ ಬಾಟ್ಲಿದೆ ಸರ್. ಇದರಲ್ಲಿ ಟ್ಯಾಬ್ಲೆಟ್ಸ್ ಇದನ್ನು ಏನಕ್ಕೆ ಸರ್? ಅದು ಎಲ್ಲ ಮುಂಜಾಗ್ರತೆ, ಮತ್ತೆ ಸಣ್ಣ ಪುಟ್ಟ ಫೀವರ್ಗೆ ಮಾತ್ರೆ ಮತ್ತು ಚಿಕ್ಕ ಮಕ್ಕಳು ಏನಾದರೂ ಟೆಸ್ಟಿಂಗ್ ಒಳಪಟ್ಟರೆ ಅಂತವ್ರಿಗೆ ಸೆರ್ಫ್ ಎಲ್ಲನೂ ಕೊಡೋಂಥ ವ್ಯವಸ್ಥೆ ಆರೋಗ್ಯ ಇಲಾಖೆ ಮಾಡಿದೆ. ಇವ್ರಿಗೆ ಟೆಸ್ಟ್ ಮಾಡ್ತೀರಾ? ಈಗ ನೋಡಿ, ಈಗ ಇವರಿಗೆ ಹಿಂಗೆ ಲೈವ್ ಕೊಡ್ತೀರಲ್ಲ ನೋಡಿ. ಎಲ್ಲ ಮುಂಜಾಗ್ರತಾ ಕ್ರಮ ಕೈಗೊಂಡು ಕೈಗಳಿಗೆ ಗ್ಲೋವ್ಸ್ ಹಾಕೊಂಡು ಹೋಗ್ತಾರೆ. ಯಾರು ಒಬ್ಬರಿಗೆ ಒಂದು ಪರೀಕ್ಷೆ ಮಾಡೋಕ್ಕೆ ಸಿದ್ಧತೆ ಮಾಡ್ಕೊತಾ ಇದ್ದಾರೆ, ಯಾವ ಥರ ಮಾಡ್ಕೊತಾರೆ ಅಂತ, ಗಂಟಲು ದ್ರವನ ಯಾವ ಥರ ತೆಗಿತಾರೆ ಅಂತ. ಈಗ KSRTC ಡಿಪೋದವರು ಪಾಪ ಮುಂಜಾಗ್ರತೆ ವಹಿಸಿ ಇವರಿಗೆ ಸಹಕಾರ ಕೊಟ್ಟು ಇವರ್ ಕ್ಲಿನಿಕ್ಗೆ ಸಹಕಾರ ಕೊಡ್ತಿದ್ದಾರೆ. ಸಾರ್ವಜನಿಕರು ಸಹ KSRTC ಸೇವೆಗೆ ಸಾಕಷ್ಟು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಗ್ರಾಮೀಣ ಪ್ರದೇಶದವ್ರಿಗೆ ಅಂತೂ ಭಾಳ ಅನುಕೂಲ, ಯಾಕೆಂದರೆ ಜಿಲ್ಲಾ ಮಟ್ಟಕ್ಕೆ ಹೋಗಿ ಆ ಜಿಲ್ಲಾ ಮಟ್ಟದ ಆಸ್ಪತ್ರೆಯಲ್ಲಿ ಹೆಂಗೆ ಟೆಸ್ಟ್ ಮಾಡಿಸ್ಕೊಳೋದು ಅನ್ನೋದೇ ಒಂದು ದೊಡ್ಡ ಸಮಸ್ಯೆ ಆಗಿತ್ತು. ಅದರಿಂದ ನೇರವಾಗಿ ಆ ಗ್ರಾಮೀಣ ಪ್ರದೇಶದಲ್ಲೇ ಬರುವಂಥ ಕಾರಣ ನೋಡಿ, ಈಗಾಗಲೇ ಕಾವಲು ಹೊರಗಡೆ ನಿಂತಿದ್ದಾರೆ ಟೆಸ್ಟಿಂಗ್ ಮಾಡಿಸ್ಕೊಳೋಕ್ಕೋಸ್ಕರ. ಸಾಕಷ್ಟು ಜನ ಆ ಟೆಸ್ಟಿಂಗ್ ಮುಂಜಾಗ್ರತಾ ಕ್ರಮವಾಗಿ ಹೆಚ್ಚು ಗರ್ಭಿಣಿಯರು ಹೆಚ್ಚಿಗೆ ಇದ್ದಾರೆ, ಯಾಕೆಂದರೆ ಗರ್ಭಿಣಿಯರಿಗೆ ಕಂಡು ಬಂದರೆ ಕಷ್ಟ. ಅದಕ್ಕೋಸ್ಕರ ಗಡಿ ಪರೀಕ್ಷೆ ಮಾಡಿಸ್ಕೊಳೋಕ್ಕೋಸ್ಕರ ಹೊರಗಡೆ ವೇಟಿಂಗ್ ಮಾಡ್ತಾ ಇದ್ದಾರೆ. ಹಾಂ ಮೇಡಮ್, ಕೌನ್ಸಿಲಿಂಗ್ ಮಾಡ್ತಿದ್ದಾರೆ ಆ ಕಡೆ ನಿಂತ್ಕೊಂಡು ಕೌನ್ಸಿಲಿಂಗ್ ಮಾಡಿ ಎರಡರ ನೋಡಿ, ಕೌನ್ಸಿಲಿಂಗ್ ಮಾಡ್ತಾ ಇದ್ದಾರೆ ನೋಡಿ ಯಾವ ಥರ ಇರಬೇಕು ಅಂತ. ಮೊದಲೇ ಒಳಗಡೆ ಇರೋದ್ರಿಂದ ಅವಾಗ ನಿಮ್ಗೆ ಹೇಳುವಾಗ ಕೇಳಿಸಲ್ಲ, ಆಯ್ತಾ? ಫಸ್ಟು ವ್ಯಾಯಾಮ ಮಾಡಿ ನಾಲ್ಗೆ ಪೂರ್ತಿ ಒಳಗಡೆ ಚರ್ಚೆ ಪೂರ್ತಿ ನಾವು ಸಾಲ ತೆಗಿಯತಕ್ಕ ಯಾವುದೇ ಕಾರಣಕ್ಕೂ ನಾಲ್ಗೆನ ಒಳಗೆ ತಗೊಂಡು ನಾಲ್ಗೆ ಒಳಗೆ ಕಂಡು ಏನಾಗುತ್ತೆ, ನಾವು ಗಂಟ್ಲಿಂದ ತೆಗಿಯೋದ್ರಿಂದ ನೀವು ನಾಲ್ಗೆ ಟಚ್ ಆದರೆ ಅದು ಒಂದು ಕ್ವಾಲಿಟಿ ಸ್ಯಾಂಪಲ್ ನಮ್ಗೆ ಸಿಗಲ್ಲ, ಆಯ್ತಾ? ಅದಾದ ನಾವು ಮೂಗಿಯಿಂದ ತೆಗಿತೀವಿ, ಮೂಗಿಂದ ತೆಗಿತೀವಿ, ಸ್ವಲ್ಪ ನಮ್ಗೆ ಇರಿಟೇಷನ್ ಆಗುತ್ತೆ ಅಂದರೆ ಸ್ವಲ್ಪ ಬುಡುಬುಡು ಅನ್ನಂಗೆ ಆಗುತ್ತೆ ಮೂಗಲ್ಲಿ, ಏನೂ ಆಗಲ್ಲ, ನೋವಾಗಲ್ಲ, ಅದಕ್ಕೆ ನೀವು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ, ಒಂದೇ ಒಂದು 2 ಸೆಕೆಂಡ್ ಅಷ್ಟೇ, ಆಯ್ತಾ? ಏನು ನೋವಾಗಲ್ಲ, ನೀವು ಸ್ವಲ್ಪ ಮುಂದಕ್ಕೆ ಬರಬೇಕಾಗುತ್ತೆ, ಒಂದೇ ಒಂದು ನಿಮಿಷ ಇಲ್ಲ ನಾವು ಅಷ್ಟೇ ತೆಗಿಯೋದು ಮಾತ್ರ ತೆಗಿಯೋದು. ಕೈಗೆ ಸಿಗತ್ತರ ನೋಡಿ ಈ ಥರ ತೆಗಿತಾ ಇದ್ದಾರೆ. ಈ ತರ ತೆಗಿಯಕ್ಕೆ ಆರೋಗ್ಯ ಇಲಾಖೆ ವ್ಯವಸ್ಥೆ ಮಾಡಿದೆ.
ಫೀವರ್ ಕ್ಲಿನಿಕ್ ಅಲ್ಲಿ ಮುಂಜಾಗ್ರತಾ ಕ್ರಮವಾಗಿ ಕೋವಿಡ್ 19 ಪರೀಕ್ಷೆ ಮಾಡ್ತಾ ಇರೋ ಕಾರಣ ನೋಡಿ ಈ ತರ ತೆಗೆಯಂತ ಪ್ರಯತ್ನ ಮಾಡ್ತಾರೆ ಅಂದ್ರೆ ಗಂಟಲು ದ್ರವವನ್ನ ತೆಗೆಯಕ್ಕೆ ಆರೋಗ್ಯ ಕಾರ್ಯಕರ್ತರು ಒಳಗಿಂದ ಪ್ರಯತ್ನ ಪಟ್ಟು ಅದು ಗಂಟಲು ದ್ರವ ತೆಗಿತಾ ಇದ್ದಾರೆ ನೋಡಿ ಅದರಲ್ಲಿ ಇಟ್ಬಿಡ್ತಾರೆ ಅದರಲ್ಲಿ ಅದ ತೆಗೆದ್ಬಿಟ್ಟು ಅದರಲ್ಲಿ ಹಾಕ್ಬಿಡ್ತಾರೆ ಅದು ಮತ್ತೆ ಪರೀಕ್ಷೆಗೆ ಹೋಗ್ತದೆ ಸಂಪೂರ್ಣವಾಗಿ ಒಂದು ಇದಕ್ಕೆ ಒಂದು ಮಾತ್ರ ಬಳಸ್ಕೊಂತಾರೆ ಇದರಲ್ಲಿ ಸಂಗ್ರಹ ಮಾಡುವಂತ ಗಂಟಲು ದ್ರವವನ್ನ ನೇರವಾಗಿ ಜಿಲ್ಲಾ ಆಸ್ಪತ್ರೆಗೆ ಕೋವಿಡ್ 19 ಪರೀಕ್ಷೆ ಮಾಡ್ತಾರೆ ಇದರ ಮೂಲಕ ಇದು ಆರೋಗ್ಯ ಇಲಾಖೆಗೆ ಜಿಲ್ಲಾ ಆರೋಗ್ಯ ಇಲಾಖೆ ಕೇಂದ್ರ ಕಚೇರಿ ಕಳಿಸ್ಕೊಡ್ತಾರೆ ಅಲ್ಲಿ ಪರೀಕ್ಷೆ ಮಾಡ್ತಾರೆ ಕೋವಿಡ್ ಇರೋದು ಮತ್ತೆ ಇಲ್ಲದಿರೋದ ಬಗ್ಗೆ ಅದು ಸ್ಪಷ್ಟವಾಗಿ ಗೊತ್ತಾಗ್ತದೆ ಈಗ ಮೂಗಿನ ದ್ರವವನ್ನು ತೆಗಿತಾರೆ ನೋಡಿ ಫಸ್ಟ್ ತೆಗೆದಿದ್ದು ಗಂಟಲು ದ್ರವ ಈಗ ಮೂಗಿನ ದ್ರವವನ್ನು ತಕ್ಕೊಂತಾರೆ ಈ ತರ ತೆಗಿತಾರೆ ಮೂಗಿನ ದ್ರವವನ್ನು ತೆಗಿತಾರೆ ಅದನ್ನೇ ಕೊಡ್ಬೇಕಾ ಮೂಗಿನ ದ್ರವ ಮತ್ತೆ ಗಂಟಲ ದ್ರವ ಎರಡು ಒಂದರಲ್ಲೇ ಕಳಿಸ್ತಾರೆ ಮುಗೀತು ನೋಡಿ ಇಷ್ಟೇ ಟೆಸ್ಟ್ ಇದೇ ಇಷ್ಟೇ ಟೆಸ್ಟು ಇನ್ನು ಇದು ಈ ಕಳಿಸೋಂಥ ಶಾಂಪಲ್ನ ವರದಿ ಬಂದಮೇಲೆ ಇವರಿಗೆ ಯಾವ ಥರ ಏನಿದೆ ಸಿಂಪ್ಟಮ್ಸ್ ಇದೆಯಾ ಅಥವಾ ನೆಗೆಟಿವ್ನ ಅನ್ನೋದನ್ನ ಸ್ಪಷ್ಟವಾಗಿ ಆರೋಗ್ಯ ಸರ್ಕಾರಿ ಮತ್ತೆ ನೋಡಿ ಅವ್ರ ಪರೀಕ್ಷೆ ಆದ ತಕ್ಷಣ ಮತ್ತೆ ಟೆಸ್ಟ್ ಮಾಡಿದಂತ ಸ್ಯಾನಿಟೈಸ್ ಮಾಡ್ಕೊಂತಾರೆ ಕೈಗೆ ಸ್ಪಷ್ಟವಾಗಿ ನೋಡಿ ನೋಡಿ ಈ ತರ ಬನ್ನಿ ಸರ್ ನೋಡಿ ಸ್ಪ್ರೇ ಮಾಡೋದಕ್ಕೋಸ್ಕರ ಕೆ ಎಸ್ ಆರ್ ಡಿ ಸಿ ಚಾಲಕರು ಸಹಕಾರ ಮಾಡ್ತಾ ಇದ್ದಾರೆ ನೋಡಿ ನೋಡಿ ಅಂದರೆ ಈಗಾಗಲೇ ಕೋವಿಡ್ ಟೆಸ್ಟ್ ಮಾಡಿಸ್ಕೊಂಡಂತ ಕೈಗೆ ಸ್ಯಾನಿಟೈಸರ್ ತೊಳ್ಕೊಳ್ತಾರೆ ಸಂಪೂರ್ಣವಾಗಿ ಸ್ವಚ್ಛತೆ ಕಾಪಾಡ್ಕೊಳ್ತಾರೆ ಶಿರಾ ತಾಲೂಕಿನಲ್ಲಿ ಕೋವಿಡ್ 19 ಪ್ರಕರಣಗಳು ಹೆಚ್ಚಾಗುತ್ತಿರುವ ಕಾರಣ ಆರೋಗ್ಯ ಇಲಾಖೆ ಮುಂಜಾಗ್ರತಾ ಕ್ರಮವಾಗಿ ಈ ಪರೀಕ್ಷಾ ಕಾರ್ಯಗಳನ್ನು ಕೈಗೊಂಡಿದೆ ಶಿರಾಸ್ಕರ ಮೀಟಿಂಗ್ ಮಾಡ್ತಾ ಇದ್ದಾರೆ ಕೆಲವು ಗರ್ಭಿಣಿಯರು ಸಹ ಪರೀಕ್ಷೆ ಮಾಡಿಸ್ಕೊಳಕ್ಕೆ ಸಿದ್ಧವಾಗಿದ್ದಾರೆ ಶಿರಾ ತಾಲೂಕಿನ ಎಲ್ಲ ಪಿ ಎಸ್ ಸಿ ಕೇಂದ್ರಗಳಿಗೂ ಈ ವಾಹನ ಬರ್ತದೆ ದಯವಿಟ್ಟು ಎಲ್ಲರೂ ಪರೀಕ್ಷೆ ಮಾಡ್ಕೊಳ್ಳಿ ಮಾಡಿಸ್ಕೊಳ್ಳಿ ಮತ್ತು ಕೊರೋನಾ ವೈರಸ್ ಮೂರನೇ ಸ್ಟೇಜ್ಗೆ ಹರಡ್ದಂಗೆ ನೋಡ್ಕೊಳೋದು ಸಹ ನಮ್ಮೆಲ್ಲರ ಕರ್ತವ್ಯ ದಯವಿಟ್ಟು ಪರೀಕ್ಷೆ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಈ ನೇರ ಪ್ರಸಾರ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತಾರೆ ಶಿರಾ ತಾಲೂಕು ಬುಕ್ಕಪಟ್ಟಣ ಹೋಬಳಿ ರಂಗನಾಥಪುರ ಗ್ರಾಮದ ಮರಡಿಗುಡ್ಡದ ಬಳಿ 19 ಕೋಟಿ ರು ವೆಚ್ಚದಲ್ಲಿ ನಿರ್ಮಾಣವಾಗಲಿರುವ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಪರಿಶಿಷ್ಟ ಪಂಗಡ ಬಾಲಕಿಯರ ವಸತಿ ಶಾಲೆ ಮಾಡ್ತಾ ಇದೆ ಅಷ್ಟೇ ಅಲ್ಲದೆ 27,000 ಕೋಟಿ ಬಜೆಟ್ ಅನ್ನ ಮೊನ್ನೆ ಮಾಧುಸ್ವಾಮಿ ಅವರು ಪರಿಷತ್ ಸದಸ್ಯರಿದ್ದಾರೆ ಅವತ್ತು ಭಾಗವಹಿಸಿ ಅನುಮೋದನೆ ಕೊಟ್ಟಿದ್ದಾರೆ ಈ ವರ್ಷ ಇನ್ನೂ ಹೆಚ್ಚಿನ ಕಾರ್ಯಕ್ರಮಗಳನ್ನ ನಾವು ರೂಪಿಸ್ತಾ ಇದ್ದೀವಿ ಕಳೆದ ವರ್ಷವೂ ಕೂಡ ನಮಗೇನು 29,000 ಕೋಟಿ ಹಣ ಸಿಕ್ಕಿತ್ತು ಅದರಲ್ಲಿ ಇಲ್ಲ ರಿವೈಸ್ಡ್ 29,000 ಕೋಟಿ ಹಣವನ್ನು ಖರ್ಚು ಮಾಡಿ
ಸುಮಾರು 95%ಕ್ಕಿಂತಲೂ ಹೆಚ್ಚು ನಾವು ಪ್ರಗತಿಯನ್ನು ಸಾಧಿಸಿದ್ವಿ. ಈ ವರ್ಷವೂ ಕೂಡ ನಾವು ಹೆಚ್ಚಿನ ಕೆಲಸ ಕಾರ್ಯಗಳನ್ನು ಮಾಡ್ತೀವಿ ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ಅಂತ ಹೇಳೋದ್ರ ಮೂಲಕ ನಮ್ಮ ನಾಯಕರು ರಾಜ್ಯದ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಯಡಿಯೂರಪ್ಪನವರು ಸಾಮಾಜಿಕ ಕಳಕಳಿ ಕಾಳಜಿಯಿಂದ ಇಂಥ ಕೆಲಸಗಳಿಗೆ ಹೆಚ್ಚು ಪ್ರೋತ್ಸಾಹವನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ನಾವು ಈ ಸಂದರ್ಭದಲ್ಲಿ ಕೋವಿಡ್ ಆದರೂ ಕೂಡ ಕಾರ್ಯಕ್ರಮಗಳನ್ನು ಮಾಡಬಾರ್ದು, ವಸತಿ ಶಾಲೆ ಕಟ್ಟಡಗಳನ್ನು ಪ್ರಾರಂಭಿಸಬೇಕು ಅಂಥೇಳಿ ಕಳೆದ ತಿಂಗಳು 26 ಕೊಟ್ಟಿದ್ದೆ, ಈಗ ಮೊನ್ನೆ 23 22 ಸೇರಿ ಮತ್ತೊಂದು ಹೆಚ್ಚು ಮಾಡಿದ್ವಿ 23. ಈ ವರ್ಷನೇ ಸುಮಾರು 40-52 ಸ್ಕೂಲ್ಗಳನ್ನು ಕೊಡ್ತಕ್ಕಂಥ ಕೆಲಸ ಮಾಡಿದ್ವಿ. ಇನ್ನೂ 2-3 ಸ್ಕೂಲ್ಗಳಿಗೆ ಸೈಟ್ ನೋಡ್ತಾ ಇದ್ವಿ, ಸಿಕ್ಕರೆ ಅವನು ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ವಿ. ಅದಕ್ಕೆ ತಮ್ಮ ಸಹಾಯ ಸಹಕಾರ ಭಾಳ ಮುಖ್ಯ, ಪ್ರಮುಖವಾಗಿ ಊರಿನವ್ರ ಸಹಕಾರ ಭಾಳ ಬೇಕಾಗ್ತದೆ. ಇಂಥ ಶಾಲೆ ಕಾಲೇಜುಗಳು ಹಾಸ್ಟೆಲ್ಗಳು ನಡೀಬೇಕಾದ್ರೆ ಊರವರು ಹೆಚ್ಚು ಕಳಕಳಿ ಕಾಳಜಿಯಿಂದ ಉತ್ತಮವಾಗಿ ನಡೀತಕ್ಕಂಥದ್ದಕ್ಕೆ ಸಹಕಾರ ಮಾಡಬೇಕಾಗ್ತದೆ. ಆ ನಿಟ್ಟಿನಲ್ಲಿ ತಾವೆಲ್ಲ ಮಾಡ್ತಿರತಕ್ಕಂಥ ಆಶಯವನ್ನು ವ್ಯಕ್ತ ಮಾಡ್ತೇನೆ. ಮತ್ತು ಮಾಧುಸ್ವಾಮಿ ಅವರು ಹೇಳಿದ್ರು, ಈಗಾಗಲೇ ಸ್ಥಳೀಯ ಮಕ್ಕಳು ಬರೀ ವಸತಿ ಶಾಲೆ ಕಟ್ಟಡಗಳನ್ನು ನೋಡಿ ಸಂತೋಷ ಪಡಬೇಕಾಗ್ತಿತ್ತು, ನಮಗೂ ಅಲ್ಲಿ ಸಿಕ್ಕಿಲ್ಲ ಅಂತ ಆ ಸ್ಕೂಲ್ ಮುಂದೆ ಹಾಯ್ದು ಹೋಗುವಾಗ ಬಡವರು ತಮ್ಮ ಮಕ್ಕಳ ಬಗ್ಗೆ ಆಲೋಚನೆ ಮಾಡಬಾರ್ದು ಅನ್ನೋ ಕಾರಣಕ್ಕಾಗಿ ನಾನು ಮತ್ತು ಮಾಧುಸ್ವಾಮಿ ಅವರು ಒಂದು ಸಾರಿ ವಿಚಾರ ಮಾಡಿ ಅವ್ರ ಊರಿಗೆ ಬಂದಾಗ ಅವ್ರ ಕ್ಷೇತ್ರದಲ್ಲೇ ಅಡುಗಲ್ಲಿ ಹಾಕ್ಲಾಕ್ ಬಂದಾಗ ಇದಕ್ಕೊಂದು ತಿದ್ದುಪಡಿ ಮಾಡೋಣ ಅಂತೇಳಿ ಮಾಡಿದ್ವಿ. ತಿದ್ದುಪಡಿ ಮಾಡಿ ಈಗಾಗಲೇ ಆದೇಶ ಮಾಡಿದ್ವಿ, ಸ್ಥಳೀಯರಿಗೆ 25% ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಿದ್ವಿ. ಯಾವ ಮಕ್ಕಳು ಕೂಡ ನಮ್ಮೂರಿನಲ್ಲಿ ಸ್ಕೂಲ್ ಅದ ನಾವು ಬರೀ ಕಟ್ಟಡ ನೋಡೋದಾಯ್ತು ಅನ್ನಬಾರ್ದು ಅನ್ನೋ ಕಾರಣಕ್ಕಾಗಿ ಮಾಡಿದ್ವಿ. ಸ್ಥಳೀಯರಿಗೆ ಅವಕಾಶ ಸಿಗ್ತದೆ, ಸ್ಥಳೀಯ ಮಕ್ಕಳಿಗೂ ಕೂಡ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಭಾಗವಹಿಸಿ ಸೀಟ್ ತಗೊಳ್ಳುವಂಥ ವ್ಯವಸ್ಥೆಯನ್ನು ಮಾಡಬೇಕು. ಅವರು ಕಡಿಮೆ ಮಾರ್ಕ್ಸ್ ತಗೊಂಡ್ರೂ ಕೂಡ ಅವಕಾಶ ಇದೆ, ಆದರೆ ಮಕ್ಕಳು ಕೂಡ ಉತ್ತಮ ಶಿಕ್ಷಣ ಪಡೆಯುವುದಕ್ಕಾಗಿ ಹೆಚ್ಚು ಸ್ಪರ್ಧಾತ್ಮಕ ಮಾಡಬೇಕು ಅಂತಕ್ಕಂಥ ವಿಚಾರವನ್ನು ಹೇಳಿ ಇವತ್ತು ಭಾಳ ಸಂತೋಷದಿಂದ ತಮ್ಮೆಲ್ಲರ ಮಧ್ಯದಲ್ಲಿ ಭೂಮಿ ಪೂಜೆಯನ್ನು ಮಾಡಿದ್ದೀವಿ, ಅಡಿಗಲ್ಲನ್ನು ನೆರವೇರಿಸಿದ್ವಿ. ಇದಕ್ಕೆ ತಮ್ಮೆಲ್ಲರ ಸಹಕಾರ ಮೊತ್ತವನ್ನು ಕೇಳಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ. ನಿರ್ಮಾಣಕ್ಕೆ ಶಂಕುಸ್ಥಾಪನೆ ನೆರವೇರಿಸಿದ ನಂತರ ಮಾತನಾಡಿದ ಉಪಮುಖ್ಯಮಂತ್ರಿ ಗೋವಿಂದ ಎಂ ಕಾರಜೋಳ, ಸ್ಥಳೀಯರಿಗೆ ಶೇಕಡಾ 25% ಮೀಸಲಾತಿ ಕಲ್ಪಿಸುವ ಭರವಸೆ ನೀಡಿದರು. ಉದ್ಘಾಟಿಸಿದ ಉಪಮುಖ್ಯಮಂತ್ರಿ ಗೋವಿಂದ ಎಂ ಕಾರಜೋಳ ಅವರ ಬಗ್ಗೆ ಪ್ರಶಂಸೆಯ ಮಾತನಾಡಿದ ಉಸ್ತುವಾರಿ ಸಚಿವ ಜೆಸಿ ಮಾಧುಸ್ವಾಮಿ, ಹಾಗಾಗಿ ನಾವೇ ಸಭೆ ಸಮಾರಂಭಗಳನ್ನ ರದ್ದು ಮಾಡಿ ಸರ್ಕಾರಿ ಆದೇಶ ಮಾಡಿ ಸಭೆ ಮಾಡೋದು ನಮಗೆ ಗೌರವ ತರೋದಿಲ್ಲ, ಹಾಗಾಗಿ ಯಾರು ಭಾಷಣ ಮಾಡೋದಿಲ್ಲ. ಈ ಹಾಸ್ಟ್ಲಿಗೆ ನಾವು 19 ಕೋಟಿ ರೂಪಾಯಿನ ಕಟ್ಟಡಕ್ಕೆ, ಬೇರೆ ಸಾಮಗ್ರಿಗಳಿಗೆ 4-5 ಕೋಟಿ, 23-25 ಕೋಟಿ ರೂಪಾಯಿ ಕೊಟ್ಟು ಈ ಹಾಸ್ಟ್ಲನ್ನು ನಿರ್ಮಾಣ ಮಾಡ್ತಾ ಇದ್ದೀವಿ. ನಿಮಗೆ ಗೊತ್ತು, ಕಾರ್ಯ ಮಂತ್ರಿ ಆದಮೇಲೆ ನನ್ನ ಕ್ಷೇತ್ರದಲ್ಲೇ ಇವತ್ತು 4th ಅಥವಾ 5th ಹಾಸ್ಟ್ಲಿಗೆ ಇವತ್ತು ಹಣ ಕೊಟ್ಟು ನಮ್ಮ ಜೊತೆ ಇದ್ದಾರೆ. ಅಂದರೆ ಸುಮಾರು 125-130 ಕೋಟಿ ಹಣ ಬರೀ ನಾವು ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟಲ್ಲಿ ಹಾಸ್ಟೆಲ್ಗಳಿಗೆ ತಂದಿದ್ದೀವಿ. ಭಾಳ ಹಿಂದಿಂದ ಈ ಕೆಲಸ ಆಗದೆ ಈ ಹಾಸ್ಟ್ಲು ನಮ್ಮ ಸಿರಾದಲ್ಲಿ ನಡೀತಾ ಇತ್ತು. ಅಲ್ಲಿ ಕೂಡ ಕಟ್ಟಡ ಚೆನ್ನಾಗಿಲ್ಲ, ಬೇರೆ ಕಡೆ ಎಲ್ಲರೂ ವರ್ಗಾವಣೆ ಮಾಡಬೇಕು ಅನ್ನೋ ಒಂದು ಚರ್ಚೆಯಲ್ಲಿ ನಾವಿದ್ದೀವಿ. ಆದ್ದರಿಂದ ಇದನ್ನೇನಾದ್ರು ಮಾಡಿ ಕಾಂಟ್ರಾಕ್ಟ್ರು ಬೇಗ ಮಕ್ಕಳಿಗೆ ಅನುಕೂಲ ಆಗಂಗೆ ಮಾಡಬೇಕು ಅಂತೇಳಿ ಹೇಳ್ತಾ ಇನ್ನೊಂದು ಮಾತನ್ನು ಹೇಳಕ್ಕೆ ನಮಗೆ ಹರ್ಷ ಆಗುತ್ತೆ. ನಾನು ಕಾರಜೋಳ ಅವರು ಹೋದ ಸಲ ಚಿಕ್ಕನಾಕಲ್ಲಿ ಓಡಾಡಬೇಕಾದ್ರೆ ಮಾತಾಡಿಕೊಂಡು ಈ ಸ್ಕೂಲ್ಗಳಲ್ಲಿ ಕನಿಷ್ಠ 25% ಸೀಟನ್ನು ಸ್ಥಳೀಯರಿಗೆ ಕೊಡಬೇಕು ಅಂಥೇಳಿ ಚರ್ಚೆ ಮಾಡ್ಕೊಂಡು ಹೋಗಿ ಅದರಂತೆ ಸರ್ಕಾರಿ ಆದೇಶ ಮಾಡಿದ್ದೀವಿ. ಈ ವರ್ಷದಿಂದ ನಮ್ಮ ಸರ್ಕಾರದಲ್ಲಿ ಹೊಸ ಒಂದು ಯೋಜನೆ ಮಾಡಿ ಎಲ್ಲ ಸನ್ನಿವಾಸ ಶಾಲೆಗಳು ಅಂದರೆ ರೆಸಿಡೆನ್ಷಿಯಲ್ ಸ್ಕೂಲಲ್ಲಿ ಸ್ಥಳೀಯರಿಗೆ ಆ ತಾಲೂಕಿನವ್ರಿಗೆ 25% ಸೀಟನ್ನು ಮೀಸಲಾಗಿಟ್ಟು ಅಡ್ಮಿಷನ್ ಮಾಡ್ತೀವಿ. ಈವರೆಗೆ ಜಿಲ್ಲಾ ಮಟ್ಟದಲ್ಲಿ ಏನು ನಾವು ಆಯ್ಕೆ ಮಾಡಿ ಕಳಿಸ್ತಿದ್ವಿ, ನಮ್ಮವ್ರಿಗೆ ಸಿಗ್ತಿತ್ತು ಸಿಗ್ತಿರಲಿಲ್ಲ, ಇದು ಯಾಕಪ್ಪ ನಮ್ಮೂರು ಕಟ್ಟಿರೋ ಅನ್ನೋ ಭಾವನೆ ಏನಿತ್ತು ಆ ಭಾವನೆನ ನೀಗಿಸಿದ್ದೀವಿ ಅಂತ ತಿಳ್ಕೊಂಡು ಮೊನ್ನೆ ಕಾರಜೋಳ ಅವರು ಒಂದು 2 ಮಾತು ನಿಮ್ಮನ್ನ ಕುರಿತು ಮಾತಾಡ್ತಾರೆ. ಅಲ್ಲಿಗೆ ಈ ಸಮಾರಂಭನ ಮುಕ್ತಾಯ ಮಾಡ್ತೀವಿ, ಯಾಕೆಂದರೆ ಇದು ಮಾಡಬಾರ್ದಾಗಿತ್ತು, ನೀವು ಇಷ್ಟು ಜನ ಸೇರೋ ಕಲ್ಪನೆ ಕೂಡ ನನಗಿರಲಿಲ್ಲ. ಆದ್ದರಿಂದ ಕಾರಜೋಳ ಅವ್ರನ್ನ ಈ ಕೆಲಸ ಮಾಡೋದಕ್ಕೆ ನಾನು ವಿಶೇಷವಾಗಿ
ನಿಮ್ಮನ್ನು ಕುರಿತು ಎರಡು ಮಾತಾಡಬೇಕು ಅಂತೇಳಿ ಕೇಳಿಕೊಂಡು ಸಮಾರಂಭದಲ್ಲಿ ಉಪಸ್ಥಿತರಿರೋ ಸತ್ಯನಾರಾಯಣ ಅವ್ರಿಗೆ, ಮಾನ್ಯ ನಾರಾಯಣ ಸ್ವಾಮಿ ಅವ್ರಿಗೆ, ಜಿಲ್ಲಾ ಪರಿಷತ್ ಅಧ್ಯಕ್ಷ ಉಪಾಧ್ಯಕ್ಷರಿಗೆ, ನಮ್ಮ ಎಸ್ ಆರ್ ಗೌಡರಿಗೆ, ಮಾನ್ಯ ಎಲ್ಲದ್ರು ಏ ಮುಂದಕ್ಕೆ ಬನ್ನಿ ಸರ್, ಮಾನ್ಯ ತಿಪ್ಪೇಸ್ವಾಮಿ ಅವ್ರಿಗೆ, ಜಯಪ್ರಕಾಶ್ ಅವರಿಗೆ, ವೇದಿಕೆ ಲಾಸಿನವರಾಗಿರೋ ಡಿ ಸಿ ಅವರಿಗೆ, ಸಿಇಒ ಅವ್ರಿಗೆ, ಎಸ್ ಪಿ ಮತ್ತು ಎ ಸಿ ಅವರಿಗೆ, ಎಲ್ಲ ಅಧಿಕಾರಿಗಳಿಗೆ ನಾವು ಈ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡಿ ಕಾರಜೋಳ ಎರಡು ಮಾತಾಡಿ ಕಾರ್ಯಕ್ರಮನ ಮುಕ್ತಾಯ ಮಾಡಬೇಕು. ಅವರು ಮಾತೆ ವಂದನಾರ್ಪಣೆ ಅಂತ ನೀವೆಲ್ಲ ಭಾವಿಸ್ಕೋಬೇಕು ಅಂತ ಹೇಳಿ ನನ್ನ ಮಾತು ಮುಗಿಸ್ತೇನೆ. ವಿಜಯಲಕ್ಷ್ಮಿ ಹೈನುಗಾರಿಕೆ 1,20,000. ರೂಪಾಟಿ ಎನ್ ಕೋಮ್ ಲಿಂಗರಾಜು ಹೈನುಗಾರಿಕೆ 1,20,000. ನೆಕ್ಸ್ಟ್ ಸರೋಜಮ್ಮ ಕೋಮ್ ಚಿದಾನಂದ ಮೂರ್ತಿ ಅದು ಹೈನುಗಾರಿಕೆ 1,20,000. ಆರಂಭದಲ್ಲಿ ಘನ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಚಿಕ್ಕನಾಯಕನಹಳ್ಳಿ ಸನ್ಮಾನ್ಯ ಶಾಸಕರು, ಕರ್ನಾಟಕ ಸರ್ಕಾರದ ಸನ್ಮಾನ್ಯ ಸಚಿವರಾದ ಮಾಧುಸ್ವಾಮಿ ಅವರೇ, ಈ ಸಭೆಯಲ್ಲಿ ಭಾಗವಹಿಸಿರ್ತಕ್ಕಂಥ ವಿಧಾನ ಪರಿಷತ್ತಿನ ಸನ್ಮಾನ್ಯ ಸದಸ್ಯರಾದ ವೈ ಎನ್ ನಾರಾಯಣ ಸ್ವಾಮಿ ಅವರೇ, ವಿಧಾನ ಪರಿಷತ್ತಿನ ಸನ್ಮಾನ್ಯ ಸದಸ್ಯರಾದ ತಿಪ್ಪೇಸ್ವಾಮಿ ಅವರೇ, ಮತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಶಿರಾ ಕ್ಷೇತ್ರದ ಸನ್ಮಾನ್ಯ ಶಾಸಕ, ಜಿಲ್ಲಾಧಿಕಾರಿಗಳೇ, ಇನ್ನುಳಿದ ಎಲ್ಲ ಗೌರವಾನ್ವಿತ ಜಿಲ್ಲಾ ಪಂಚಾಯತಿ ಸದಸ್ಯರೇ, ತಾಲೂಕು ಪಂಚಾಯತಿ ಸದಸ್ಯರು, ಈ ಸಭೆಯಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಅಣ್ಣ ತಮ್ಮಂದಿರ, ಶ್ರದ್ಧೆಯ ತಾಯಂದಿರ, ಮಾಧ್ಯಮದ ಮಿತ್ರರು, ರಂಗನಹಳ್ಳಿಯಲ್ಲಿ ಸುಮಾರು 20 ಕೋಟಿ ರೂಪಾಯಿ ವೆಚ್ಚದಲ್ಲಿ ರಂಗನಾಥ್ಪುರ ಬುಕ್ಕಾಪಟ್ಟಣ ಇವತ್ತು ಪರಿಶಿಷ್ಟ ವರ್ಗಗಳ ವಸತಿ ಶಾಲೆಯ ಶಂಕುಸ್ಥಾಪನೆಯನ್ನು ಭಾಳ ಸಂತೋಷದಿಂದ ನೆರವೇರಿಸಿದ್ದೀವಿ. ಬಂಧುಗಳು, ಇವತ್ತು ರಾಜ್ಯದಲ್ಲಿ ಯಡಿಯೂರಪ್ಪನವ್ರ ನೇತೃತ್ವದ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಸುಮಾರು 135 ವಸತಿ ಶಾಲೆಗಳನ್ನು ನಾವು ಪ್ರಾರಂಭ ಮಾಡಿಸಿದ್ದೀವಿ. ಯಾಕಂದರೆ ಬಡವ್ರ ಮಕ್ಕಳು ಉಂಡು ಓದ್ತಕ್ಕಂಥವ್ರಿಗೆ ಉತ್ತಮವಾದಂಥ ಮೂಲಭೂತ ಸೌಕರ್ಯಗಳಿರ್ತಕ್ಕಂಥ ಕಟ್ಟಡಗಳಿರಬೇಕು, ವಾಸಕ್ಕೆ ಉತ್ತಮವಾದಂಥ ವಾತಾವರಣ ಇರಬೇಕು ಅನ್ನೋ ಕಾರಣಕ್ಕಾಗಿ ಅಲ್ಲಲ್ಲೇ ಸ್ವಂತದ ಕಟ್ಟಡ ಇಲ್ಲದಕ್ಕಾಗಿ ಅನೇಕ ಕಡೆ ನಾವು ಬಾಡಿಗೆ ಕಟ್ಟಡದಲ್ಲಿ ಪ್ರಾರಂಭ ಮಾಡಿದ್ವಿ. ಅಲ್ಲಿ ಮೂಲಭೂತ ಸೌಕರ್ಯಗಳಿರೋದಿಲ್ಲ, ಯಾಕಂದರೆ ಹಳ್ಳಿಗಳಲ್ಲಿ ಮನೆಗಳನ್ನು ತಗೊಂಡಿದ್ದಲ್ಲಿ ಒಂದೋ ಎರಡು ಶೌಚಾಲಯ ಕೂಡ ಇರೋದು ಕಷ್ಟ ಆಗ್ತದೆ, ಬಾತ್ರೂಮ್ ಇರೋದಿಲ್ಲ. ಹೀಗಾಗಿ ಮಕ್ಕಳು ತೊಂದರೆಯನ್ನು ಅನುಭವಿಸಬಾರ್ದು ಅನ್ನೋ ಕಾರಣಕ್ಕಾಗಿ ನಾವು ಮಾಡ್ತಾಯಿದ್ವಿ. ಅಷ್ಟೇ ಅಲ್ಲದೆ ಸುಮಾರು 400,000 ಮಕ್ಕಳು ಇವತ್ತು ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಉಂಡು ಓದ್ತಕ್ಕಂಥ ವ್ಯವಸ್ಥೆ ಇದೆ. ನಮ್ಮ ವಸತಿ ಶಾಲೆಗಳಲ್ಲಿ ಓದ್ತಕ್ಕಂಥ ಮಕ್ಕಳು ಬಹುತ ಶಿಕ್ಷಣದಲ್ಲಿ ಇಡೀ ರಾಜ್ಯದಲ್ಲಿ ಮುಂದಿದ್ದಾರೆ. 96%ದಷ್ಟು ರಿಸಲ್ಟ್ ಆಗ್ತಾ ಇದೆ. ಶಿರಾ ನಗರದ ಕಲ್ಲುಕೋಟೆ ಬಳಿ ನಿರ್ಮಿಸುತ್ತಿರುವ ಕೊಳಚೆ ನೀರು ಸಂಸ್ಕರಣಾ ಘಟಕ ಶುರುವಾಗಿ 4 ವರ್ಷ ಕಳೆದರೂ ಮುಗಿಯದೆ ಮಂದಗತಿಯಲ್ಲಿ ಕಾಮಗಾರಿ ಸಾಗುತ್ತಿದೆ. ನೋಡಿ ಸಿಟಿ ವೀಕ್ಷಕರೇ, ಈಗ ನಾವು ಶಿರಾದಲ್ಲಿ ಕನ್ಸ್ಟ್ರಕ್ಷನ್ ನಡೀತಾ ಇರೋ ಎಸ್ ಟಿ ಪಿ ಪ್ಲ್ಯಾಂಟ್ ಅಂದರೆ ಸಿವೇಜ್ ಟ್ರೀಟ್ಮೆಂಟ್ ಪ್ಲ್ಯಾಂಟ್,
ಸಿವೇಜ್ ಟ್ರೀಟ್ಮೆಂಟ್ ಪ್ಲ್ಯಾಂಟ್ ಅಂದರೆ ಈಗ ನಮ್ಮದು ಯು ಜಿ ಡಿ ಎಲ್ಲ ಮಾಡಿದಾರಲ್ಲ ಅದರೆಲ್ಲ ಒಂದು ಕಡೆ ಡಂಪ್ ಆಗಿ ಅದು ಕ್ಲೀನಿಂಗ್ ಮಾಡಿ ಮತ್ತೆ ಹೊರಗಡೆ ಬಿಡ್ತಾರೆ ಇದು ಸಿವೇಜ್ ಟ್ರೀಟ್ಮೆಂಟ್ ಪ್ಲ್ಯಾಂಟ್ ಅಂತ ಇದು ಕಲ್ಕೊಂಡು ಮಾಡ್ತಾ ಇದ್ದಾರೆ ಈಗಾಗಲೇ ಮೂರ್ನಾಲ್ಕು ವರ್ಷ ಆಯಿತು ಇದನ್ನು ಸ್ಟಾರ್ಟ್ ಮಾಡಿ ಇನ್ನೂ ಕಂಪ್ಲೀಟ್ ಮಾಡಿಲ್ಲ ಈಗ ವರ್ಕ್ ನಡೀತಾ ಇದೆ ನೋಡಿ ಈಗ ಇಲ್ಲಿ ಎಲ್ಲ ಕಡೆಯಿಂದನೂ ಬರೋ ಒಂದು ಕೊಳಚೆ ನೀರಾಗಲಿ ಇದೆಲ್ಲನೂ ಒಂದು ಕಡೆ ಇಲ್ಲಿ ಸ್ಟಾಕ್ ಆಗುತ್ತೆ ಈ ಒಂದು ಚೇಂಬರಲ್ಲಿ ಸ್ಟಾಕ್ ಆಗುತ್ತೆ ಈ ಚೇಂಬರ್ ಈ ಚೇಂಬರಲ್ಲಿ ನೋಡಿ ಕೆಳಗಡೆ 40 ಒಂದು ರೂಮ್ ಮಾಡಿದ್ದಾರೆ ದೊಡ್ಡದು ರೂಮ್ ಇದು ನೋಡಿ ಇನ್ನೂ ಕನ್ಸ್ಟ್ರಕ್ಷನ್ ಸ್ಟೇಜಲ್ಲಿದೆ ನೋಡಿ ಇದು ಒಳಗಡೆ ಇದು 45-50 ಆಳದಲ್ಲಿ ಒಂದು ದೊಡ್ಡ ಟ್ಯಾಂಕ್ ಇದೆ ಇದು ಈ ಕತ್ತಲು ಏನೋ ಕಾಣಲ್ಲ ಇದು ನೋಡಿದ್ರೆ ಹಾಂ ಈಗ ಈ ವರ್ಕು ಕೊರೋನಿಂದ ಲೇಬರ್ಸ್ ಬರ್ತಾ ಇಲ್ಲ ವರ್ಕ್ ಸ್ಟಾಪ್ ಮಾಡಿದ್ದೀವಿ ಅಂತ ಹೇಳ್ತಾ ಇದ್ದಾರೆ ಎಲ್ಲ ಕೊಳಚೆ ಶಿರಾದ ಎಲ್ಲ ಕೊಳಚೆನೂ ಇಲ್ಲಿಗೆ ಡಂಪ್ ಆಗುತ್ತೆ ಫಸ್ಟ್ ಇಲ್ಲಿ ಡಂಪ್ ಆಗಿಬಿಟ್ಟು ನೆಕ್ಸ್ಟು ಇಲ್ಲಿಂದ ಪಂಪ್ ಆಗುತ್ತೆ ಇನ್ನೂಸ್ ಎಲ್ಲ ಒಳಗಡೆ ಫಿಕ್ಸ್ ಮಾಡಿಲ್ಲ ಇಲ್ಲಿಂದ ಡಂಪ್ ಆಗಿ ಸೆಕೆಂಡರಿ ಟ್ರೀಟ್ಮೆಂಟ್ ಪ್ಲ್ಯಾಂಟಿಗೆ ಹೋಗುತ್ತೆ ನೋಡಿ ಅಲ್ಲಿ ತೋರಿಸ್ತಾ ಇದ್ದೀನಲ್ಲ ಅದು ಸೆಕೆಂಡರಿ ಟ್ರೀಟ್ಮೆಂಟ್ ಪ್ಲ್ಯಾಂಟ್ ಅಲ್ಲಿ ಸೆಕೆಂಡ್ ಸ್ಟೇಜಲ್ಲಿ ಕ್ಲೀನಾಗಿ ಈಗ ಥರ್ಡ್ ಸ್ಟೇಜ್ ಫೈನಲ್ ಸ್ಟೇಜ್ ಇಲ್ಲಿ ಕನ್ಸ್ಟ್ರಕ್ಷನ್ ನಡೀತಾ ಇದೆ ಫೈನಲ್ ಸ್ಟೇಜ್ ಆಗಿ ಒಳ್ಳೆ ನೀರು ಮತ್ತು ಅದೋಗುತ್ತೆ ಇದು ತುಂಬ ಡಿಲೇ ಆಗ್ತಾ ಇದೆ ಇದ್ರ ಬಗ್ಗೆ ಯಾರೂ ಗಮನ ಹರಿಸ್ತಿಲ್ಲ ನಗರಸಭೆಯವರು ಈಗಾಗಲೇ ಯು ಜಿ ಡಿ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಮಾಡಿ ಭಾಳ ವರ್ಷ ಆದ್ರೂ ಇನ್ನೂ ಅದನ್ನು ಪೂರ್ಣಗೊಳಿಸೋದಕ್ಕೆ ಯಾರೂ ಮುಂದೆ ಆಗ್ತಾಯಿಲ್ಲ ಈಗ ಎಸ್ ಟಿ ಪಿ ಪ್ಲ್ಯಾಂಟ್ ಅಲ್ಲಿ ಮಾಡಬೇಕು ಚಿಕ್ಕೇರಿಯಲ್ಲಿ ಮಾಡಬೇಕು ಅಂದರು ಕೊನೆಗೆ ಫೈನಲ್ ಇಲ್ಲ ಆಯಿತು ಈಗ ಸ್ಯಾಂಕ್ಷನ್ ಆಗಿರೋ ಎಸ್ ಟಿ ಪಿ ಪ್ಲ್ಯಾಂಟು ಸಹಿತ ತುಂಬ ಡಿಲೇ ಆಗ್ತಾಯಿದೆ ಇದನ್ನು ಆದಷ್ಟು ಬೇಗ ಕನ್ಸ್ಟ್ರಕ್ಷನ್ಸು ಬೂಸ್ಟಪ್ ಮಾಡೋಕ್ಕೆ ತಾಲೂಕಾಡಳಿತ ಶಾಸಕರು ಹಾಗೂ ಜಿಲ್ಲಾ ಉಸ್ತುವಾರಿ ಮಂತ್ರಿ ಇವರೆಲ್ಲವರು ಗಮನ ಹರಿಸಿ ಆದಷ್ಟು ಬೇಗ ಇದನ್ನು ಕಂಪ್ಲೀಟ್ ಮಾಡಿ ಒಂದು ಈ ವರ್ಕ್ ಕಂಪ್ಲೀಟ್ ಮಾಡೋಕೆ ಯಾಕಂದರೆ ತುಂಬ ವರ್ಷದಿಂದ ನಡೀತಾ ಇದೆ ನೋಡಿರಿ ಅಲ್ಲಿ ನಾನು ತೋರಿಸಿದ್ನಲ್ಲ ಆ ಚೇಂಬರಿಂದ ಫಸ್ಟು ಇಲ್ಲಿಗೆ ಬಂದು ಡಬಲ್ ಫಿಲ್ಟರ್ ಆಗಿ ಆ ಚೇಂಬರ್ಗೆ ಎಂಟ್ರಿ ಆಗುತ್ತೆ ನೋಡಿ ಇದು ಕಲ್ಕೋಟೆ ಸರ್ವೆ ನಂಬಲ್ ಬರೋ ಒಂದು ಅಲ್ಲಿ ಇದು ಕನ್ಸ್ಟ್ರಕ್ಷನ್ ನಡೀತಾ ಇದೆ ಇದು ತುಂಬ ಒಂದು 40-50% ವರ್ಕು ಸಹಿತ ಆಗಿಲ್ಲ ಈಗಾಗಲೇ ವರ್ಕ್ ಸ್ಟಾರ್ಟ್ ಮಾಡಿ ಭಾಳ ವರ್ಷಗಳಾಗಿದ್ರು ಯಾರೂ ಇದ್ರ ಬಗ್ಗೆ ಗಮನ ಹರಿಸ್ತಾ ಇಲ್ಲ ಇದು ಕಂಪ್ಲೀಟ್ ಮಾಡಬೇಕು ಮತ್ತು ಯು ಜಿ ಡಿ ಮಾಡಿ ಎಷ್ಟು ವರ್ಷಗಳಾಯಿತು ಮನೆ ಮುಂದೆ ಎಲ್ಲ ಅದನ್ನೆಲ್ಲ ಕ್ಲಿಯರ್ ಮಾಡಿ ಆ ನೀರನ್ನೆಲ್ಲ ಒಂದು ಕಡೆ ಸಂಸ್ಕರಿಸಿ ಅದನ್ನು ಬಿಡಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ಇದು ಬಟ್ ಈ ಯೋಜನೆ ತುಂಬ ಡಿಲೇ ಆಗ್ತಾ ಇದೆ ನೋಡಿ ಅದು ಭಾಳ ಅದು ದೊಡ್ಡ ಸೆಕೆಂಡರಿ ಟ್ರೀಟ್ಮೆಂಟ್ ಚೇಂಬರ್ ಅದು ತುಂಬ ದೊಡ್ಡ ವರ್ಕ್ ಇದೆ ಅದರಲ್ಲಿ ಅದಾದಮೇಲೆ ಫೈನಲ್ ಇಲ್ಲಿಗೆ ಬರುತ್ತೆ ಫೈನಲಾಗಿ ಈ ಪೈಪ್ ಮೂಲಕ ನೋಡಿ ಇಲ್ಲಿ ಪೈಪೆಲ್ಲ ಹಾಕಿದಾರಲ್ಲ ದೊಡ್ಡ ಪೈಪ್ಗಳೆಲ್ಲ ಈ ಪೈಪ್ ಮೂಲಕ ಫೈನಲ್ ಪ್ಯೂರಿಫೈಡ್ ವಾಟ್ರು ಸಪ್ಲೈ ಆಗುತ್ತೆ ಅವರು ಹೊಲಕ್ಕೆ ಮತ್ತು ಬೇರೆ ಹಳ್ಳಕ್ಕೆಲ್ಲ ಹರಿದೋಗುತ್ತೆ ಕಲ್ಕೋಟೆ ಹಳ್ಳಕ್ಕೆ ಎಲ್ಲ ಹರಿದೋಗುತ್ತೆ ಇದು ತುಂಬ ಡಿಲೇ ಆಗ್ತಾಯಿದೆ ಇದ್ರ ಬಗ್ಗೆ ಸಂಬಂಧಪಟ್ಟವರು ಗಮನ ಹರಿಸಿ ಆದಷ್ಟು ಬೇಗ ಈ ಎಸ್ ಟಿ ಪಿ ಪ್ಲ್ಯಾಂಟ್ನ ಮುಗಿಸಿ ಈ ಶಿರಾ ಜನತೆಗೆ ಅನುಕೂಲ ಮಾಡಿಕೊಡ್ಬೇಕು ಅನ್ನೋದು ನಮ್ಮ ಆಶಯವಾಗಿದೆ ಇಂದಿನ ವಾರ್ತಾ ಪ್ರಸಾರವನ್ನು ಇಲ್ಲಿಗೆ ಮುಕ್ತಾಯ ಮಾಡೋಣ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಶ್ರೀ ಟಿವಿ ಇದು ಜನಪ್ರಧ್ವನಿ